वर्षा, ओके, नमस्ते एंड वेलकम टू नमस्ते एलू। इवत्तु संडे दिवस, भानुवार दिवस तावेलू ई कार्यक्रमक्कागि समय ओदगिसिद्दु तुंबा तुंबा संतोष। फर्स्ट लेट मी क्विकली टॉक अबाउट दिस पर्टिक्युलर विलेज एंड दि ट्रांसफॉर्मेशन because I think it is very important for all of us to understand this particular point, all of us to appreciate this particular point that today we are in a village which is called as Inchal, and I think it's very, very important to know a little historical background of this particular village. It is about His Holiness Sri Shivanand Bharti Swamiji, who came to Inchal in 1969. He was basically a postgraduate in Sanskrit, and he wanted to understand that if people are not literate, if people are not literate, the community cannot do well. He started something called as Akhila Bharata Vedanta Parishad in 1970, which is very, very interesting. Which is very, very interesting that this particular whole program got initiated in 1970, and today you are seeing Sri Shivananda Bharati Education Society's office, which was started in 1970. The most important thing was that it was not only about the primary education, but he went up to PUC, diploma, and today we can say very proudly, Belgaum to Bellary, Dharwad to Bangalore. You know, people have kind of, you know, established quite well under this particular thing. He was responsible for quality education. He spent a lot of time and energy. He spent a lot of time and energy on making sure that the people get the quality education. And a classic example which I can tell all of you is, which I can tell, share it with all of you is that I think something very, very important is that this particular one Swamiji, his passion actually can be seen. And today, it is also my proud privilege to share with you the complete view. If you can see that particular conference hall, let me highlight the conference hall. That will be very, very interesting for all of you to know. Today, I have a very interesting set of people who are very, very important, and I will introduce them. ನಾನು ಅವ್ರನ್ನೆಲ್ಲಾರನು ಪರಿಚಯ ಮಾಡ್ತೀನಿ. ಆ ರೂಮ್ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗತ್ತೆ 1970ಯಲ್ಲಿ ಸ್ಟಾರ್ಟ್ ಮಾಡಿರೋದು ಆ ಇನಿಷಿಯೇಟಿವ್. 50 ವರ್ಷ ಆದ್ಮೇಲೆ 2020 ವೆನ್ ವಿ ಆರ್ ಡೂಯಿಂಗ್ ದಿಸ್, ಲುಕ್ ಅಟ್ ದಿ ಕಾನ್ಫರೆನ್ಸ್ ಹಾಲ್. ಯಾರಾದರೂ ಈ ಕಾನ್ಫರೆನ್ಸ್ ಹಾಲ್ ನೋಡಿ ಹೇಳ್ಬೋದಾ, ಇದು ಒಂದು ಗ್ರಾಮಾನ. ಇಟ್ ಇಸ್ ಲೈಕ್ ಅ ಕಾರ್ಪೊರೇಟ್ ಬೋರ್ಡ್ ರೂಮ್ ತರ ಕಾಣ್ತಾ ಇದೆ. ಇಟ್ ಇಸ್ ಲೈಕ್ ಅ ಕಾರ್ಪೊರೇಟ್ ಬೋರ್ಡ್ ರೂಮ್. ಒಂದು ಬೋರ್ಡ್ ರೂಮ್ ಅಲ್ಲೇನು ಜನ ಈ ತರ ಇಟ್ಕೊಳ್ಳಲ್ಲ, ಬಟ್ our quality, our gunamatta, I think that's something very, very important. That quality is something which the Swamiji dreamt of, and this generation people are there. Let me try to introduce you to people. First, I have Sri D.B. Malur, the chairman of the Education Society, and he is the person who is sitting on my right. Sir, namaskara helidre gotagutte janrige Malur avaru yaru andre avaru Malur avaru. ನಮಸ್ತೆ ಸರ್, ಥ್ಯಾಂಕ್ ಯು ವೆರಿ ಮಚ್ ತಾವು ಈ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಮತ್ತೆ ನಮ್ಮ ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಕ್ಕೆ. ನಮಸ್ತೆ. ಐ ಹ್ಯಾವ್ ಶ್ರೀ ಎಸ್ ಎಂ ರಾತನೂರ್, ಅವರು ಎಕ್ಸ್ ಚೇರ್ಮನ್ ಆಫ್ ದಿಸ್ ಪರ್ಟಿಕ್ಯುಲರ್ ಸೊಸೈಟಿ. ಅವ್ರನ್ನ ಪರಿಚಯ ಸರ್, ನಮಸ್ಕಾರ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬಾ ತುಂಬಾ ಸಂತೋಷ. ಅವ್ರ ಜೊತೆಗೆ ಇದ್ದಾರೆ ಸೆಕ್ರೆಟರಿ ಆಫ್ ಎಸ್ ಎಸ್ ಬಿಇ ಶ್ರೀ ಎಸ್ ಎನ್ ಕೋಹ್ಲಿ ಸರ್. ಕೋಹ್ಲಿ ಸರ್ ಅವ್ರ ಸೆಕ್ರೆಟರಿ ಅವ್ರ ಪಕ್ಕದಲ್ಲಿ ಕೂತಿದ್ದಾರೆ, ಅವ್ರ ಜೊತೆಯಲ್ಲಿ ಇದ್ದಾರೆ. ನೋಡಬಹುದು ಅವ್ರನ್ನ ನೀವು ಈ ಫ್ರೇಮ್ ಅಲ್ಲಿ. ಯು ಕ್ಯಾನ್ ಸಿ ಹಿಮ್ ಆಲ್ಸೋ ಆನ್ ದೇರ್. ದ ನೆಕ್ಸ್ಟ್ ಆನ್ ದಿ ಪ್ಯಾನಲ್, ದ ನೆಕ್ಸ್ಟ್ ಪೀಪಲ್ ಆನ್ ದ ಪ್ಯಾನಲ್ ಇಸ್, ಐ ವಿಲ್ ಲೈಕ್ ಟು ಯು ನೋ ಬ್ರಿಂಗ್ ಇನ್ ದಿ ಸೆಕೆಂಡ್, ಐ ಲೈಕ್ ಟು ಇಂಟ್ರೊಡ್ಯೂಸ್ ದಿ ನೆಕ್ಸ್ಟ್ ಸೆಟ್ ಆಫ್ ಪೀಪಲ್ ಇಸ್ ಜಸ್ಟ್ 1 ಮಿನಿಟ್ ಸೊ ದಟ್ ಯು ಕ್ಯಾನ್ ಸಿ ದಮ್ ವೆರಿ ಕ್ಲೋಸ್ಲಿ. ಐ ಹ್ಯಾವ್ ಇಸ್ ಶ್ರೀ ಎಸ್ ಆರ್ ಸೋಮನ್ ಅವರ್. ದಿ ಸೋಮನ್ ಅವರವರೇ ನಮಸ್ತೆ ಮಾಡಿ. ದಟ್ಸ್ ಹೆಡ್ ಮಾಸ್ಟರ್, ಹಿ ಇಸ್ ದ ಹೆಡ್ ಮಾಸ್ಟರ್ ಸ್ಟೂಡೆಂಟ್ ಇನ್ ದಟ್ ಪರ್ಟಿಕ್ಯುಲರ್ ಪ್ಲೇಸ್. ಈ ಇಸ್ ರೈಟ್ ನೌ ದಿ ಹೆಡ್ ಮಾಸ್ಟರ್ ಆಫ್ ಗವರ್ಮೆಂಟ್ ಪ್ರೈಮರಿ ಸ್ಕೂಲ್ ಅಕ್ಕನ್ ತಂಗಲು ಗಹಲ್, ಆ ಜಾಗದಲ್ಲಿ ಇದ್ದಾರೆ. ದೆನ್ ಐ ಹ್ಯಾವ್ ಶ್ರೀ ಎಸ್ ವೈ ಮರಿಹಾಲ್. ಮರಿಹಾಲ್ ಅವರು ಇದ್ದಾರ, ನಮಸ್ತೆ.
Marihal used to be a teacher, but today he is a deputy director, food department at Vijayapura, government of Karnataka. Jothege avaru kelsa maartare. I have Sri M.B. Yaragadi. Yaragadi avaru idare. Namaste. Avaru principal, Sri Shivananda Shastri Grameena Teachers Training Institute. Sir, namaste. Ee karyakramakke bandidakke tumba santosha. I have S.M. Badli. Badli avaru idare. ಒಂದ್ ನಿಮಿಷ ಸರ್, ಅವ್ರನ್ನ ತೋರಿಸ್ಬೋದು. ಒಂದೇ ಒಂದ್ ನಿಮಿಷ ರೀ. ಎಸ್, ಬದಲಿ ಅವರು, ಅವರು ಲೆಕ್ಚರರ್ ಎಸ್ ಎಸ್ ಜಿ ಟಿ ಐ ಟೀಚರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಟೀಚರ್ ಇನ್ಚಾರ್ಲ್ ಆಗಿದ್ದಾರೆ. ದೆನ್ ಐ ಹ್ಯಾವ್ ಕರಾಡೆ ಸರ್, ಹೆಡ್ ಮಾಸ್ಟರ್ ಶ್ರೀ ಶಿವ ಯೋಗೇಶ್ವರಿ ಸಂಸ್ಕೃತ ಪಾಠಶಾಲ. ಸೊ ಸರ್, ನಮಸ್ಕಾರ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಇದ್ರ ಜೊತೆಗೆ ಐ ಹ್ಯಾವ್ ಮಿಸ್ಟರ್ ನವೀನ್, who is also part of the institution, and I have other board members. Where board members ellru present agidare. Tam ellrigu teachers day shubhashayagalu. Yakandre idu tumba mukhyavada ondu prayatna. Nan prakara idu ondu prayatna. Yen prayatna andre, taavu as a village, ondu chikka grama, idu itihasada bagge, ಇತಿಹಾಸ ಬಗ್ಗೆ ಸ್ವಲ್ಪ ಜನರಿಗೆಲ್ಲ ಹೇಳಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಏನಂತ. ಅಂಡ್ ಫಾರ್ ದ ರಿಕ್ವೆಸ್ಟ್ ಫಾರ್ ದ ಪಾರ್ಟಿಸಿಪೆಂಟ್ಸ್, ಐ ಹ್ಯಾವ್ ಅ ರಿಕ್ವೆಸ್ಟ್ ಇಸ್ ಐ ವಿಲ್ ಟ್ರಾನ್ಸ್ಲೇಟ್ ದಿಸ್. ಅವ್ರು ಕನ್ನಡದಲ್ಲಿ ಹೇಳೋದನ್ನ ನಾನು ಇಂಗ್ಲಿಷ್ ಅಲ್ಲಿ ಐ ವಿಲ್ ಟ್ರೈ ಟು ಟ್ರಾನ್ಸ್ಲೇಟ್ ಇನ್ ಇಂಗ್ಲಿಷ್ ಸೋ ದಟ್ ದಿ ಮೆಸೇಜ್ ವೈ ದಿಸ್ ಗಾಟ್ ಸ್ಟಾರ್ಟೆಡ್ ಅಂಡ್ ವಾಟ್ ಇಸ್ ದಿ ಹೋಲ್ ಥಿಂಗ್. ಅಂಡ್ ಐ ವುಡ್ ಲೈಕ್ ಟು ಸ್ಟಾರ್ಟ್ ಸರ್, ತಾವು ಶುರು ಮಾಡ್ಬೋದು ಪರಿಚಯ ತಮ್ಮ ಗ್ರಾಮದ ಬಗ್ಗೆ, ತಮ್ಮ ವಿಚಾರಣೆ ಬಗ್ಗೆ ಸ್ವಲ್ಪ. ಏನಿತ್ತು ಇತಿಹಾಸ, ಯಾಕೆ ಇಂಚಹಲ್, ಎಂತ ಒಂದು ವಿಲೇಜ್, ಅದು ಹೆಂಗೆ ಒಂದು ಟೀಚರ್ ವಿಲೇಜ್ ಅಲ್ಲಿ, ಒಂದು ಅಧ್ಯಾಪಕರ ವಿಲೇಜ್ ಅಲ್ಲಿ ಯಾವ ರೀತಿಯಲ್ಲಿ ಆಯ್ತು, ಅದ್ರ ಬಗ್ಗೆ ಸ್ವಲ್ಪ ಹೇಳಿದ್ರೆ ಚೆನ್ನಾಗಿರುತ್ತೆ ನಮ್ ಜನರಿಗೆಲ್ಲ. ನಮಸ್ತೆ ಸರ್. ನಮಸ್ತೆ. ನಮ್ಮ ಭಾರತ ದೇಶದಲ್ಲಿ ಗ್ರಾಮೀಣ ಪ್ರದೇಶದೊಳಗ ಮುಖ್ಯವಾಗಿ ಇದು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಸವತ್ ತಾಲೂಕಿನ ಹೇಳಿ. ಇಲ್ಲಿ ಸ್ವಾತಂತ್ರ್ಯ 47ನೇ ಇಸವಿ ಸ್ವಾತಂತ್ರ್ಯ ಸಿಕ್ಕ ನಂತರ 69ನೇ ಇಸವಿವರೆಗೆ ನಮ್ಮಲ್ಲಿ ಶಿಕ್ಷಣದ ಅಭಿವೃದ್ಧಿ ಬಗ್ಗೆ ಯಾವ್ದು ಇಲ್ಲ. ಅಲ್ಲಿವರೆಗೆ ಸಾಮಾನ್ಯವಾಗಿ 100-10% ಮಾತ್ರ ಒಂದು ಕಲಿತಂತ ಜನ ಸಿಗ್ತಿತ್ತು. ನಂತರ ಸ್ವಾಮೀಜಿಯವರು, ಶ್ರೀ ಶಿವಾನಂದ ಭಾರತೀ ಸ್ವಾಮೀಜಿಯವರು ನಮ್ಮ ಇಂತಲ್ ಗ್ರಾಮಕ್ಕೆ ಅಧಿಪತಿಗಳಾಗಿ ಬಂದ ಮೇಲೆ ಈ ಊರ ಏನು ಹೆಂಗ್ ಮಾಡಿ ಸುಧಾರಣೆ ಮಾಡಬೇಕು ಅನ್ನುವಂತ ವಿಚಾರಣೆ ಬಿದ್ದರು. ಅವರು ಬರೋದಕ್ಕಿಂತ ಪೂರ್ವದಲ್ಲಿ ನಮ್ಮ ಎಂಚಲ ಗ್ರಾಮದಲ್ಲಿ ಮೂಢ ನಂಬಿಕೆಯ ತವರೂರಾಗಿತ್ತು. ಪ್ರತಿಯೊಂದು ಚಟದಿಂದ ಕುಳಿತು ಯಾವುದೇ ರೀತಿ ಸುಧಾರಣೆ ಆಗುವಂತ ಸ್ಥಿತಿಯೊಳಗೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಸ್ವಾಮೀಜಿಯವರು ಇದನ್ನು ಸುಧಾರಣೆ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ನಾನು 4-5 ವರ್ಷದಿಂದ ಹೋರಾಟ ಮಾಡುತ್ತಾ ನಾನು. ಕೊನೆಗೆ ಅವರೊಂದು ನಿರ್ಣಯಕ್ಕೆ ಬಂದರು, ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದ್ರೆ ಈ ಊರು ಸುಧಾರಣೆ ಆಗಬಹುದು, ಅದನ್ನು ಮಾಡಿ ತೀರಿಸೋಣ ಅನ್ನುವಂತ ಉದ್ದೇಶದಿಂದ ಅವರು ಏನು 1975 ಇಸ್ವಿ ಒಳಗೆ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು. ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗೋದು ಪಟ್ಟಣದಲ್ಲಿ ಆಗಿರಲಿಲ್ಲ, ಪ್ರತಿಯೊಂದು ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಅವರು ತಮ್ಮ ಶಿಕ್ಷಣ ಶಾಖೆಯ ಸ್ಕೂಲ್ಗಳನ್ನ ತೆಗೆದ್ರು. ನಂತರ ಅವರು ಒಂದು ಬರೀ ಶಿಕ್ಷಣದಲ್ಲಿ ಇಟ್ಟ ಕ್ರಾಂತಿ ಮಾಡಲಿಲ್ಲ, ಒಕ್ಕಲುತನ, ಹೈನುಗಾರಿಕೆ, ಉದ್ಯೋಗ ಇತರ ಅನೇಕ ತರದ ಇದರಿಂದ ಇದು ಆರ್ಥಿಕ ಅಭಿವೃದ್ಧಿ ಹೊಂದಬೇಕಂತ ಏನು ಮಾಡಬೇಕು ಅನ್ನುವಂತ ಉದ್ದೇಶ ಇಟ್ಟ ಅವರು ಪ್ರತಿಯೊಂದು ಹಂತದೊಳಗೆ ಸುಧಾರಣೆ ಕೈಗೊಳ್ಳಲಿಕ್ಕೆ ಒಂದು ಪ್ರಯತ್ನ ಮಾಡಿ ಒಂದು ಹೋರಾಟ ನಡೆಸಿದ್ರು. ಅದರ ಒಂದು ಅಂಗವಾಗಿ ನಮ್ಮಲ್ಲಿ 1975 ಇಸವಿ ಒಳಗೆ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಯಿತು. ಪ್ರಾರಂಭ ಆದ ಬಳಿಕ ಸಾಮಾನ್ಯವಾಗಿ ಮೊದಲ ಈ ಊರಲ್ಲಿ ಹೆಣ್ಣು ಮಕ್ಕಳು 100-1 ಮಾತ್ರ ಕಲಿತಿದ್ರು, ಅದು 99 ಹೆಣ್ಣು ಮಕ್ಕಳು ಕಲಿತಿರ್ಲಿಲ್ಲ. ಅಂತ ಪರಿಸ್ಥಿತಿ ಒಳಗೆ ನಮ್ಮಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಆದ ಬಳಿಕ ನಮ್ಮ ಊರಲ್ಲಿ ಈಗ ಸುಮಾರು 80-90 ಹೆಣ್ಣು ಮಕ್ಕಳು ಶಿಕ್ಷಣವನ್ನು ಪಡ್ತಾರೆ, ಅದರಂತೆ ಗಂಡು ಮಕ್ಕಳು ಪಡ್ತಾರೆ. ಇದರ ಜೊತೆಗೆ ತಮ್ಮ ಹೈನುಗಾರಿಕೆ, ಒಕ್ಕಲುತನ, ಪ್ರತಿಯೊಂದು ಉದ್ಯೋಗದಲ್ಲಿ ಒಂದು ಪ್ರಾಧಾನ್ಯತೆ ಪಡೆದು ಅವರಲ್ಲಿ ಅಭಿವೃದ್ಧಿ ಟ್ರೈನಿಂಗ್ ಪಡೆದು ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ನಡೆಸಿದ್ದಾರೆ. ನಡೆದಾತಿ ಈ ಕ್ರಾಂತಿ ಯಾರಿಂದಾತಿ, ಡಾಕ್ಟರ್ ಶಿವಾನಂದ ಭಾರತೀ ಸ್ವಾಮೀಜಿ ಅವರು. ನಾನು ಎದೆ ತಟ್ಟಿ ಹೇಳ್ಬೋದು, ಇದರ ಸಂಗಡ ನಮ್ಮ ಶಿಕ್ಷಣ ಸಂಸ್ಥೆ ಪಟ್ಟಣ ಅಥವಾ ದೊಡ್ಡ ದೊಡ್ಡ ಊರುಗಳ ಅಡಿಗೆಗಿಲ್ಲ, ಪ್ರತಿಯೊಂದು ಕುಗ್ರಾಮವಾದಂತಹ ಹಳ್ಳಿಗಳಲ್ಲೇ ನಮ್ಮ ಶಿಕ್ಷಣ ಸಂಸ್ಥೆ
ಪ್ರಾರಂಭ ಮಾಡಿದೆವನು ಮಾಡಿ ಆ ಶಿಕ್ಷ ಅವ್ರ ಒಂದು ಮೂರು ಉದ್ದೇಶವನ್ನು ಭಾರತ ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆ ಬೇಳ ಶಿಕ್ಷಣದ ಒಂದು ಉನ್ನತ ಮಟ್ಟಕ್ಕೆ ಪಾದರಸ್ತಾನೆ ಅಂತ ಒಂದು ಒಂದು ತತ್ವವನ್ನು ಹಿಡಿದು ಅವರು ಗ್ರಾಮೀಣ ಪ್ರದೇಶ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಇದರ ಸಂಗಡ ಅವರು ಬರೇ ಶಿಕ್ಷಣದಲ್ಲಿ ಅಷ್ಟೇ ಕ್ರಾಂತಿ ಮಾಡಲಿಲ್ಲ, ನಮ್ಮಲ್ಲಿ 1986-87 ಒಂದು TCH ಕಾಲೇಜು ಪ್ರಾರಂಭ ಮಾಡಿದರು. ಮಾಡಿ ಅದರ ಮುಖಾಂತರ ಇಡೀ ಒಂದು ಸಮಾಜಕ್ಕೆ ಒಳ್ಳೆಯ ಶಿಕ್ಷಕರನ್ನು ತಯಾರು ಮಾಡಿ ಕೊಟ್ಟರು. ನಮ್ಮ ಊರಲ್ಲಿ ಒಬ್ಬರೇ ಅಂದ್ರೆ ನಮ್ಮ ಊರಲ್ಲಿ ಅಷ್ಟೇ 800-900 ಜನ ಶಿಕ್ಷಕರು, ಪ್ರತಿಯೊಂದು ಮನೆ ಸಾಮಾನ್ಯ ಪ್ರತಿಯೊಂದು ಮನೆಯಲ್ಲಿ ಒಬ್ಬರಿಂದ ಇಬ್ಬರು ಶಿಕ್ಷಕರು ಸಿಗ್ತಾರೆ. ಈಗಿಂದ ಈ ಅದರಿಂದ ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಯಿತು, ತಮ್ಮ ಒಕ್ಕಲುತನದಲ್ಲಿ ಸುಧಾರಣೆ ಆಯಿತು, ಹಣ್ಣು ಹೈನುಗಾರಿಕೆಯಲ್ಲಿ ಸುಧಾರಣೆ ಆಯಿತು, ಇತರ ಉದ್ಯೋಗ ಪ್ರತಿಯೊಂದು ಹಂತದಲ್ಲಿ ಒಂದು ಅವರು ಕಾಯಕವನ್ನು ಮಾಡಲಿಕ್ಕೆ ಒಂದು ನಮ್ಮನ್ನ ನಮ್ಮ ಇಂಚಲ ಗ್ರಾಮದ ಅಣ್ಣತಮ್ಮರು ಬದ್ಧರಾದರು. ಒಂದ್ ನಿಮಿಷ, ನಾನು ಈಗ ಸ್ವಲ್ಪ ತಾವ್ ಹೇಳಿದಿರಿ, ಇದನ್ನ ನಾನು ಸ್ವಲ್ಪ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಕ್ ಪ್ರಯತ್ನ. ಒಂದ್ ನಿಮಿಷ ತಾವ್ ಕಂಟಿನ್ಯೂ ಮಾಡಬಹುದು ಅದನ್ನ. ಐ ಥಿಂಕ್ ಇಟ್ ವಾಸ್ ದ ವಿಷನ್ ಆಫ್ ಸ್ವಾಮೀಜಿ ಹೂ ವಾಂಟೆಡ್ ಟು ಮೇಕ್ ಇಂಡಿಯಾ ಆಸ್ ಅ ಡೆವಲಪ್ಡ್ ಕಂಟ್ರಿ, ಅಂಡ್ ಟು ಮೇಕ್ ಇಂಡಿಯಾ ಆಸ್ ಅ ಡೆವಲಪ್ಡ್ ಕಂಟ್ರಿ ಐ ಥಿಂಕ್ ಇಟ್ ವಾಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ಎವ್ರಿಬಡಿ ಟು ಅಂಡರ್ಸ್ಟ್ಯಾಂಡ್ ದಿಸ್ ಪರ್ಟಿಕ್ಯುಲರ್ ಪಾಯಿಂಟ್ ದಟ್ ಇಫ್ ಅ ವಿಲೇಜ್ ಇಸ್ ಎಂಪವರ್ಡ್, ಒಂದು ಗ್ರಾಮ ಎಂಪವರ್ ಆದ್ರೆ ದೆನ್ ದ ಹೋಲ್ ಕಂಟ್ರಿ ವಿಲ್ ಗೆಟ್ ಎಂಪವರ್ಡ್. ವಿತ್ ದಟ್ ಪರ್ಟಿಕ್ಯುಲರ್ ಐಡಿಯಾ ಹೀ ಸ್ಟಾರ್ಟೆಡ್ ದಿಸ್ ಪರ್ಟಿಕ್ಯುಲರ್ ಮಿಷನ್. ಚೇರ್ಮನ್ ಸಾಹೇಬರು ಹೇಳಿದ ವಾಟ್ ಚೇರ್ಮನ್ ಇಸ್ ಸೇಯಿಂಗ್ ಆಫ್ ದಿಸ್ ಪರ್ಟಿಕ್ಯುಲರ್ ಎಜುಕೇಶನ್ ಸೊಸೈಟಿ, ಫಾರ್ ಎವ್ರಿ ಹೌಸ್, ಫಾರ್ ಎವ್ರಿ 100 ಗರ್ಲ್ಸ್, ಓನ್ಲಿ 1 ಗರ್ಲ್ ಯೂಸ್ ಟು ಗೆಟ್ ಎಜುಕೇಟೆಡ್. ದಟ್ ಮೀನ್ಸ್ 99 ಗರ್ಲ್ಸ್ ವೆರ್ ನಾಟ್ ಅಟ್ ಆಲ್ ಗೆಟಿಂಗ್ ಎಜುಕೇಟೆಡ್. ಬಟ್ ಟುಡೇ ಇಟ್ ಇಸ್ ಅ ಪ್ರೌಡ್ ಮೂಮೆಂಟ್. The whole village has 800 to 900 teachers right now in that particular Inchal village. That itself is a great story for people to understand. The third point which he talked about is every manege on the teacher. That means every house has one teacher in that particular village. That itself is a great achievement, because when the social structure will improve, everything will improve. Chairman also suggested that Swamiji started not only schools but also economic reforms. He connected economics. Ubrige duddu illa, if there is no money then the village will not do well. So he has empowered all these people to make a living for themselves and for their family, which is very very important, which came out. It is not only that, the teachers whole idea came from TCH college. The TCH college was the foundation. Chairman sahab, tav helabodu munde shikshan kshetradalli sudharana sangha hainagarikeyalli sudharana mat gramina mattadalli avara sudharane agudre yenu madbeku anadre avarelli iruvanta moona nambikegalanna chatagalanna ella hogadakke prayatna maadi avaru pratiyondrinda mukta maadi prayatna maadidare pratipalavagi iga namma intala grama ಪೂರ್ಣವಾಗಿ ಚಟದಿಂದ ಮುಕ್ತ ಆಗಿದೆ ಅನ್ನೋ ತರ ನಾನು ಎದೆ ತಟ್ಟಿ ಹೇಳಬಹುದು. ಅದರಿಂದ ಪ್ರತಿಯೊಬ್ಬರು ತಮ್ಮ ಆರ್ಥಿಕ ಪರಿಸ್ಥಿತಿ ಒಳಗೆ ಇದ್ದಂತ ಅದರಿಂದ ತಮ್ಮ ಮನೆ ಮಕ್ಕಳು ಇದರ ಸಂಗಡ ಸುತ್ತಮುತ್ತ ಹೇಳಿ ಅದರ ಒಂದು ಭಾರತಕ್ಕೆ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡಲಿಕ್ಕೆ ಒಂದು ಮಾದರಿಯಾಗಿ ನಮ್ಮನ್ನ ಇಲ್ಲಿ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕೆ ಇದು ಯಾರಿಂದ ಸಾಧ್ಯ ಐತಿ? ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿ ಅವರು ಅಂತ ನಾನು ಹೇಳಬಹುದು. ಇದರ ಸಂಗಡ Dr. Shivanand Swami also removed all the faith, negative, what they call thought process from the village, and he transformed the whole village into something called as the economic situation of the village kind of changed. When the economic situation of the village changed, automatically the people believing in that particular thing also changed, which was very, very important. Yes, helpful further. ಸ್ವಾಮೀಜಿಯವರ ಮನಗೊಳಕ್ಕೆ ನಮ್ಮ ಊರಲ್ಲಿ ಏನೊಂದು ದುಶ್ಚಟಗಳಿಂದ ತುಂಬ ತುಳುಕ್ತಿತ್ತು, ಅದನ್ನ ಹೋಗಲಾಡಿಸಬೇಕಿತ್ತು. ಅಹೋರಾತ್ರಿ ಅವರು ಒಂದು ಹೋರಾಡಿ ಅದನ್ನ ಯಾವ ರೀತಿ ಬಿಡುತ್ತ ತಮ್ಮ ಸಾಮಾಜಿಕ ಒಂದು ತಮ್ಮ ವೇದಾಂತದ ಮುಖಾಂತರ ಸಹಿತ ತಿಳಿ ಹೇಳಿ ಅದನ್ನ ಹೋಗಲಾಡಿಸಿ ಪ್ರಯತ್ನ ಮಾಡಿದ್ರು. ಇದರ ಸಂಗಡ ಅವರು ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಮೊದಲ ಉಳಿದು ತಿನ್ನುವುದು ಇಸ್ಪೇಟ ಆಟ ಇಂಥ ದುಶ್ಚಟಗಳನ್ನು ಹೋಗಲಾಡಿಸಲಾಗಿ ಅಹೋರಾತ್ರಿ ಹೋರಾಟ ಮಾಡಿ ಕೊನೆಗೆ ಅದರಲ್ಲಿ ಯಶ ಕಾಣ್ತು. ಈಗ ಸಾಮಾನ್ಯವಾಗಿ
1967 ನಮ್ಮಲ್ಲಿ ಏನ್ ಸುಧಾರಣೆ ಆಗದಂತ ಅದನ್ನ ಮುಂದ್ 10 ವರ್ಷದಲ್ಲಿ ಸುಧಾರಣೆ ಮಾಡಿ ತೋರಿಸಿದಂತ ಕೀರ್ತಿ ಅವರದು. ಸ್ವಾಮೀಜಿಯವರು ಒಂದು ತಮ್ಮ ಊರಲ್ಲಿ ನಮ್ಮ ಹೆಂಚಲ ಗ್ರಾಮದಲ್ಲಿ ಅಷ್ಟೇ ಅಲ್ಲ ಹಳ್ಳಿ ಹರಿಗೂ ತಿರುಗಿ ಒಂದು ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡಿ ಶೈಕ್ಷಣಿಕ ಒಂದು ಕ್ರಾಂತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ, ಮಾಡ್ಲಿಕ್ಕೆ ಹೆಚ್ಚಿದ್ದಾರೆ, ಇನ್ನೂ ಹೋರಾಡ್ಲಿಕ್ಕೆ ಹೆಚ್ಚಿದ್ದಾರೆ ಅನ್ನುವಂತ ನಾನು ಹೇಳ ಬಯಸುತ್ತೇನೆ. ಇದರ ಸಂಗಡ It took almost 10 years for Swamiji to basically go across and talk to people, tell them about once upon a time that there were people who were drinking, who were playing cards, and then there were other things which were being done, antisocial elements. But then with the education, the whole transformation actually took place in that particular village. Yes, heli sir. Mundhe helabodu illa bere yaro helangidrunu helabodu taavu yaragadru helabekagidrunu helabodu taavu. ತಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ, ತಮ್ಮ ಮೈಕ್ ಮ್ಯೂಟ್ ಆಗಿದೆ. ಈಗ ಹೇಳಿ ಕೇಳಿಸ್ತದೆ. ಸೊಸೈಟಿ ಮಾಜಿ ಚೇರ್ಮನ್ ಹೇಳಿ ಸರ್. ಈಗಾಗಲೇ ನಮ್ಮ ಚೇರ್ಮನ್ ಅನೇಕ ಮಹತ್ವದ ಘಟನೆಗಳನ್ನು ಹೇಳ್ತಾರೆ. ಪೂಜ್ಯರೂಯಲ್ಲಿ ಬಂದ ಮೇಲೆ ನಮ್ಮ ಇಂಚಲ ಗ್ರಾಮದ ಒಂದು ಮೊದಲಿನ ಸ್ಥಿತಿ ಬದಲಾವಣೆಯಾಗಿ ಈ ಎಲ್ಲ ರೀತಿಯಿಂದಲೂ ಸರ್ವಾಂಗ ಸುಂದರಮಯವಾಗಿ ಸಾಗ್ತಾ ಇದೆ ಅಂತ ಹೇಳಿ ನಾನು ಹೇಳ ಬಯಸ್ತಾ ಇದ್ದೆ. ಮೊದಲು ನಾವು ನಮ್ಮ ಜೀವನವನ್ನು ಬಡತನದಲ್ಲಿ ಕಳೆದಿದ್ದೀವಿ. ನಮ್ಮ ಮಕ್ಕಳಿಗೂ ಕಲಿಸಲಿಕ್ಕೂ ತುಂಬಾ ತೊಂದರೆ ಇತ್ತು. ನಾವು ಕಲಿಬೇಕಾದ್ರೆ ಬೇರೆ ನಮ್ಮ ನೆರೆ ಊರದಂತ ಬೈರಂಗಂತ ಅಂಚಿನಲ್ಲಿ ಹೋಗಿ ಕಲಿಸ್ಬೇಕಂದ್ರೆ ನಮ್ಮಲ್ಲಿ ಸಾಮರ್ಥ್ಯ ಇದ್ದಿರಲಿಲ್ಲ. ನಮ್ಮ ಮಕ್ಕಳು ಕೂಡ ಅವರು ಈ ಒಂದು ಶಿಕ್ಷಣ ಸಂಸ್ಥೆ ತೆಗೆದ ನಂತರ ಎಲ್ಲರೂ ಈ ಶಿಕ್ಷಣ ಸಂಸ್ಥೆಯಲ್ಲಿ ಪಡೆಯುವವರಾಗಿ ಬೇರೆ ಬೇರೆ ಉದ್ಯೋಗಗಳನ್ನ ಹೊಂದಿ ತಮ್ಮ ಸುಖವಾದ ಜೀವನವನ್ನ ಸಾಗಿಸ್ತಾ ಇದ್ರು. ಅದೇ ರೀತಿ ರೈತರು ಕೂಡ ಮಾಜಿ ಪದ್ಧತಿ ಪ್ರಕಾರ ತಮ್ಮ ಒಕ್ಕಲುತನವನ್ನು ಮಾಡಿ ಬಟ್ಟಿಗೂ ಬಟ್ಟಿಗೂ ಆಗುವಷ್ಟೇ ಬೆಳೆದ್ರೆ ಸಾಕಾಗಿತ್ತವರು. ಇವತ್ತಿನ ದಿವಸ ಈ ಹೊಸ ಯೋಜನೆಯ ಪ್ರಕಾರ ಈ ನಮ್ಮಲ್ಲಿ ನಮ್ಮ ಈ ಇಂಚಲ ಗ್ರಾಮದಲ್ಲಿ ಈ ಯಾವ ಒಂದು ಹೈಬ್ರಿಡ್ ಆಗಲಿ ಅಥವಾ ಬೇರೆ ಬೇರೆ ತರದ ತಳಿಗಳು ಬರ್ತಾವೋ ಇಲ್ಲ ಅನ್ನೋದ್ರ ಬಗ್ಗೆ ಈ ಮಠದ ಕ್ಷೇತ್ರದಲ್ಲಿಯೇ ಪ್ರಯೋಗ ಮಾಡಿ ನಮ್ಮಲ್ಲಿಯೂ ಇಂಚಲ ಗ್ರಾಮದ ಈ ಭಾಗದ ಭೂಮಿಯಲ್ಲಿ ಎಲ್ಲಾ ತಳಿಗಳು ಬರ್ತಾವ ಅನ್ನುವಂಥದ್ದನ್ನ ರೈತರಿಗೆ ಕಲ್ಪನೆ ಮಾಡಿಕೊಟ್ಟು ಅದನ್ನ ಅವ್ರಿಗೆ ತಿಳುವಳಿಕೆ ಮಾಡಿಕೊಟ್ಟವರಿಂದ ಇವತ್ತಿನ ದಿವಸ ಎಲ್ಲಾ ರೈತರು ಬೇರೆ ಬೇರೆ ಉತ್ಪನ್ನ ಬರುವಂತ ಬೆಳೆಗಳನ್ನು ಬೆಳೆದು ಎಲ್ಲರೂ ಶ್ರೀಮಂತರಾಗಿದ್ದಾರೆ. ಮತ್ತು ಎಜುಕೇಶನ್ ದೃಷ್ಟಿಯಿಂದ ಅಥವಾ ಆಧ್ಯಾತ್ಮ ಜ್ಞಾನದಿಂದ ಅಂದ್ರೆ ತನ್ನನ್ನು ತಾನು ಅರಿತುಕೊಳ್ಳುವಂತ ಒಂದು ಸಾಧನ ಇದನ್ನ ನಮ್ಮ ಇಂಚಲ ಗ್ರಾಮದ ಜನರಿಗೆ ಪೂರ್ತಿಯಾಗಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯ ದಿವಸ ಒಂದು ಸಮಾರಂಭವನ್ನು ಇಟ್ಟುಕೊಂಡು ಆ ಸಮಾರಂಭಕ್ಕೆ ಸುಮಾರು ನಮ್ಮ ಇಂಚಲ ಗ್ರಾಮದ ಸುಮಾರು 1000ಕ್ಕಿಂತಲೂ ಮಿಕ್ಕ ಜನರು ಬಂದು ಆ ವೇದಾಂತದ ವಿಷಯಗಳನ್ನು ಅರಿತುಕೊಂಡು ತಮ್ಮ ಆತ್ಮವಿಕಾಸವನ್ನು ಮಾಡಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಹೆಣ್ಮಕ್ಕಳು ಕೂಡ ಇಲ್ಲಿವರೆಗೂ ಅವರು ಹೊಚ್ಚಲ ಹೊರಗೆ ಬಂದೇ ಇದ್ದಿದ್ದಿಲ್ಲ, ಸಮಾಜದಲ್ಲಿ ಕುಡ್ಕೊಂಡೇ ಇದ್ದಿದ್ದಿಲ್ಲ. ಅವರೂ ಕೂಡ ಈ ಎಲ್ಲವನ್ನು ನಮ್ಮ ನಮ್ಮದ ಜೊತೆಯಲ್ಲಿ ಅಕ್ಕ ತಂಗಿಯರ ಹಾಗೆ ಬಂದು ತಮ್ಮ ಯಾವುದೇ ಒಂದು ಬಿಂದು ಬೇದಿದ್ರೆ ಈ ವಿಷಯವನ್ನು ಕೇಳಿ ಸ್ವಾಮೀಜಿಯವರು ಹೇಳಿದಂತ ಒಂದು ಪಾರಮಾರ್ಥ ಸೇವೆ ಆಗಲಿ ಉಚಿತ ಸೇವೆ ಆಗಲಿ ಇವುಗಳನ್ನು ಮಾಡಿ ಅವರು ಒಳ್ಳೆಯ ಒಂದು ತುಂಬಾ ಮನಸ್ಸಿನಿಂದ ತಮ್ಮ ಜೀವನವನ್ನು ವಿಕಾಸ ಮಾಡಿಕೊಂಡಿದ್ದಾರೆ. ಮಕ್ಕಳು ಕೂಡ ತಮ್ಮ ಜೀವನವನ್ನು ವಿಕಾಸ ಮಾಡಿಕೊಂಡಿದ್ದಾರೆ. ಆರ್ಥಿಕ ದೃಷ್ಟಿಯಿಂದ, ನೈತಿಕ ದೃಷ್ಟಿಯಿಂದ, ಧಾರ್ಮಿಕ ದೃಷ್ಟಿಯಿಂದ, ಆತ್ಮವಿಕಾಸದಿಂದ, ಸಾಮಾಜಿಕ ವಿಕಾಸದಿಂದ ನಮ್ಮ ಇಂಚಲ ಗ್ರಾಮ ಸರ್ವಾಂಗೀಣ ಪ್ರಗತಿಯಲ್ಲಿ ಅದ ಅಂತ ನಾನು ಒಂದು ಬಹಳ ಒಂದು ಸಂತೋಷಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ. ಕಷ್ಟವನ್ನು ಅನುಭವಿಸಿದೀವಿ, ಇವತ್ತಿನ ದಿವಸ ಆ ಕಷ್ಟದ ನೆನಪನ್ನು ನಮ್ಗೆ ಮಾಡಲಿಕ್ಕೆ ಅನುಕೂಲ ಆಗುವುದಿಲ್ಲ. ಯಾಕಂದ್ರೆ ಈಗ ನಾವು ಬಹಳ ಎತ್ತರಕ್ಕೆ ಬೆಳೆದಿದ್ದೀವಿ, ನಮ್ಮಲ್ಲಿ ಶ್ರೀಮಂತಿಗಿದೆ, ಇನ್ನೂ ನಾವು ಪಕ್ವವಾಗಬೇಕು ಜ್ಞಾನದಿಂದ. ಅಂತ ಪಕ್ವ ಆಗಲಿಕ್ಕೆ ಪೂಜ್ಯರು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಅನುಕೂಲತೆಯಿಂದ ನಾವು ಮುಂದುವರಿತಾ ಇದ್ದೀವಿ. ಇಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳು ಅಂದ್ರೆ ಸುಮಾರು ಒಂದು 20-25 ಅಂಗ ಸಂಸ್ಥೆಗಳದ ಈ ಸಂಸ್ಥೆಯಿಂದ. The former chairman
his input is very, very specific, and he says that if economics, ಒಂದು ಎಕನಾಮಿಕ್ ವಾತಾವರಣ ಬೆಳೆಸ್ಕೊಟ್ಟಿರೋದ್ರಿಂದ ಒಂದು ಜೀವನಕ್ಕಾಗಿ ಅವರವರು the way they made their own living is something very, very important. And what is very important is that through Vedant itself, he kind of, on an Amavasya day, he brought people together under one particular period. Thousands of people used to come. The ladies never used to come for the education. And all these things used to happen. Sir, ನನಗೆ ಒಂದು ಮಾತು ಕೇಳಬೇಕು ತಮ್ಮ ಹತ್ರ. ಆ ಕಾಲದಲ್ಲಿ ಈ ಎಜುಕೇಶನ್ ಸೊಸೈಟಿ ಶುರು ಆದವಾಗ ಸರ್ಕಾರಿ ಶಾಲೆ ನಿಮ್ಮ ಊರಲ್ಲಿ ಇರ್ಲಿಲ್ವಾ? ಸರ್ಕಾರಿ ಶಾಲೆ ಇದ್ರಿ ಸರ್, ಆದ್ರೆ ನಮ್ಮ ಹಿಂಚಿನ ಗ್ರಾಮ ಸವದತ್ತಿ ತಾಲೂಕಿನಿಂದ 40 ಕಿಲೋಮೀಟರ್ ದೂರ ಇರೋದ್ರಿಂದ ಬಯಲೊಂದಕ್ಕೂ ನಾವು ಸಂಬಂಧ ಇಲ್ಲ, ನಮ್ಮ ತಾಲೂಕಿಗೂ ಸಂಬಂಧ ಇಲ್ಲ. ಮಧ್ಯದಲ್ಲಿ ನಮ್ಮ ಒಂದು ಚಿಕ್ಕ ಪುಟ್ಟ ಚಿಕ್ಕ ಹಳ್ಳಿ ಇದು. ಇಲ್ಲಿ ಶಿಕ್ಷಣ ಹೇಗೆ ನಡೆದ ಅಂತ ನೋಡುವಂತ ಅಧಿಕಾರಿಗಳು ಬರ್ಲಿಕ್ಕೆ ಹಾದಿ ಕೂಡ ಇದ್ದಿದ್ದಿಲ್ಲ. ನಡೀತಾ ಬರಬೇಕು ಅವರು, ಬಯಲೊಂದರಿಂದ 7 ಕಿಲೋಮೀಟರ್ ನಡೀತಾ ಬರಬೇಕು. ಆದ್ರೆ ಅವರು ಅಲ್ಲೇ ಬುಕ್ ಗಳನ್ನು ತೆಗೆದುಕೊಂಡು ಶಾಲೆ ಶಿಕ್ಷಕರು ಇದ್ದಾರೆ, ಶಾಲೆ ಕಾರ್ಯಗಳು ಸಮಾಧಾನಕಾರಿಗಳಿವೆ ಎಂದು ಶರಾಬಂದು ಹೋಗ್ತಾ ಇದ್ರು. ಈ ರೀತಿಯಿಂದ ನಮ್ಮಲ್ಲಿ ಶಿಕ್ಷಣ ಪ್ರಗತಿಯಾಗಿಲ್ಲ ಇಲ್ಲ ಅನ್ನುವಂತ ನೋಡುವಂತವರು ಯಾರೂ ಇದ್ದಿದ್ದಿಲ್ಲ. ಅದ್ರ ಜೊತೆಯಲ್ಲಿ ಶಿಕ್ಷಕರು ಕೂಡ ಅದೇ ರೀತಿಯಲ್ಲಿ ನಡ್ಕೊಳ್ತಾ ಇದ್ರು. ಹೀಗಾಗಿ ಶಿಕ್ಷಣ ಕುಂಠಿತವಾಗಿದೆ. ಮಕ್ಕಳು ಶಾಲೆಗೆ ಹೋಗಿದ್ರೆ ಮತ್ತೆ ನಮ್ಮ ಈ ಒಕ್ಕಲ್ತನದಲ್ಲಿ ಒಂದು ಬೇಸಾಯದ ಉದ್ಯೋಗದೆಲ್ಲ ದನಕರುಗಳನ್ನು ಹೊಡ್ಕೊಂಡು ತಮ್ಮ ಹೊಲಮನೆಗಳಿಗೆ ಹೋಗ್ತಾ ಇದ್ರು. ಇದರಿಂದ ಅಲ್ಲಿ ಪ್ರಗತಿ ಕಡಿಮೆ ಇತ್ತು. ಇದ್ರ ಕಡೆ ಲಕ್ಷ ಯಾರು ಇದ್ದಿದ್ದಿಲ್ಲ, ಮೇಲಾಧಿಕಾರಿಗಳು ಪಾಲಕರದು ಇದ್ದಿರಲಿಲ್ಲ. ಅಷ್ಟೊಂದು ಮುಗ್ಧವಾದಂತ ಊರು ಇದು ನಮ್ದು ಕುಗ್ರಾಮ. ಎಲ್ಲ ರೀತಿಯಿಂದ ಹಿಂದೆ ನಮ್ಮ ಈ ಸುಮಾರು 76ನೇ ಇಸವಿ ಒಳಗೆ ನಮ್ಮ ಮಿನಿಸ್ಟರ್ ಆದಂತ ಎಚ್ ಪಾಟೀಲ್ ರವರು ಬಂದಿದ್ರು ಸರ್. ಅದ್ರ ಜೊತೆಲಿ 2ನೇ ವರ್ಷಕ್ಕೆ ರಘುಪತಿ ಅವರು ಬಂದಿದ್ರು. ಪೂಜ್ಯರವರಲ್ಲಿ ಪೂಜ್ಯರ ಕೇಳಿ ನಿಮ್ಗೆ ಏನ್ ಮಾಡ್ಬೇಕು, ಏನ್ ಕೊಡ್ಬೇಕು, ಏನ್ ಅಂತ ಹೇಳ್ತಿದೆ ಅಂತ ಕೇಳ್ಕೊಂಡ್ರು. ಕೇಳ್ಕೊಂಡಾಗ ಅಪ್ಪಾಜಿ ಅವರು ಈ ಊರಿಗೆ ಏನ್ ಮಾಡ್ಬೇಕು ಅನ್ನೋದೇ ನನಗೆ ಕಲ್ಪನಾ ಬರಬಾರದು ಅನ್ನುವಂತ ಉದ್ದೇಶದಿಂದ ಅವ್ರು ಏನಂದ್ರು, ನಮ್ಮ ಶಿಕ್ಷಣ ಸಂಸ್ಥೆ ತೆರಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂದಾಗ ಅವರು ಅದಕ್ಕೆ ಅನುಕೂಲ ಮಾಡಿಕೊಡ್ರು. ಆಗಿನ ಕಾಲದ DDPI ಇವರು ಮಹಾಕಾವ್ಯ ಸಾಹೇಬರು, ಮುಳ್ಳೂರು ಬಾಯಿ ಸಾಹೇಬರು, ಇವರು ಸಹಾಯ ಸಹಕಾರ ನೀಡಿದ್ರು. ಹೈಸ್ಕೂಲ್ ಆರಂಭ ಆಯ್ತು. ಆ ನಂತರ ಇದು ಯಾವ ಸಾಲಿನ 3 ಇಂಚಿನ ಇದು ಸುಧಾರಣೆ ಇಲ್ಲ ಅಂದಮೇಲೆ ಸ್ವಾಮೀಜಿ ಅವ್ರು ನೀವು ಕೇಳ್ತೀರಿ ಅಂದ್ಮೇಲೆ ನಾವು ನಿಮಗೆ ಇದನ್ನ ಮಾಡ್ತೀವಿ ಅಂತ ಹೇಳ್ಕೊಂಡು ಅವರು ಹೈಸ್ಕೂಲು ಮತ್ತು ನಮ್ಮ ಯಾವ TCH ಕಾಲೇಜು ಮಂಜೂರು ಮಾಡಿದ್ರು. ಆ ಹೈಸ್ಕೂಲು ಮತ್ತು TCH ಕಾಲೇಜನ್ನ ಅಪ್ಪಾಜಿ ಅವರು ತಮ್ಮ ಜೋಳಿಯಿಂದ ಪರಿಸರ ಭಕ್ತರಿಂದ ನಮ್ಮ ಶಿಕ್ಷಕರ ಪಗಾರ ನಿಮ್ಮ ಗ್ರಾಮ ಆವಾಗ ಸ್ವಾಮೀಜಿ ಇದು ತಗೊಂಡುವಾಗ ನಿಮ್ಮ ಗ್ರಾಮ ಇಂಚಲ್ ಗ್ರಾಮದಲ್ಲಿ ಜನ ಏನಾದ್ರೂ ಅವ್ರ ದುಡ್ಡು ಸ್ವಂತ ದುಡ್ಡು ಹಾಕಿ ಸ್ವಾಮೀಜಿ ಕಲೆಕ್ಟ್ ಮಾಡಿ ಆಗ ಮಾಡಿದ್ರ, ಇಲ್ಲಾಂದ್ರೆ ನಿಮ್ಮ ಎಜುಕೇಶನ್ ಸೊಸೈಟಿ ಮುಖಾಂತರ ಬಂತದ್ದು? ಇಲ್ಲ, ಎಲ್ಲರ ಸಹಕರಿಂದ ಬಂತದ್ದು. ಸ್ವಾಮೀಜಿ ಅವರು ತಮ್ಮ ಭಕ್ತರಿದ್ದಿಲ್ಲ, ಭಕ್ತರ ಕಡೆಯಿಂದ ಅವ್ರು ಭಿಕ್ಷೆ ಬೀಳು ತಗೊಂಡ್ಬಂದ್ರು. ನಮ್ಮ ಆಡಳಿತ ಮಂಡಳಿ ಅವರು ತಮ್ಮ ತಮ್ಮ ಪರಿಸರದಲ್ಲಿ ಇದ್ದಂಥವ್ರ ಹತ್ರ ಬೀಳು ತಗೊಂಡ್ಬಂದ್ರು. ಮತ್ತು ನಮ್ಮ ಆಡಳಿತದಲ್ಲಿ ಇದ್ದಂಥವ್ರು ಕೆಲವೊಂದು ಸರ್ವಿಸ್ ಒಳಗಿದ್ರು. ಅವರೊಂದು ತಿಂಗಳಕ್ಕೆ ಪ್ರತಿಯಾಗಿ ಒಂದಿಷ್ಟು ವಂತಿಗೆಯನ್ನು ಕೊಡ್ತಿದ್ರು. ಆ ಹಣದಿಂದ ಶಿಕ್ಷಕರ ಪಗಾರವನ್ನು ನಾವು ಕೊಡ್ತಾ ಇದ್ದೀವಿ. ಒಂದು ನಿಮಿಷ Just for the sake of the participants who are seeing, all the people who are sitting in this particular room also were teachers once upon a time. That's very, very important. Second, this particular village is in between Saudatti and Baigola. Correct? Baigola village? Baigola. Thank you. So in between this Baigola and Saudatti is this small village, which was not getting that kind of a focus. And that is where the government school was also. The teachers who used to come, the seriousness was not there. The things never happened. So the village and the Swamiji together actually started, you know, developing this particular institution, which was very important. The second point, which also came out very, very specifically, was that when the minister, former minister K.H. Patelji went to this, Patelji went to this particular village, he asked Swamiji, what do you need for this particular place? So he said, give us the space to open education institution.
And that's how the whole education institutions kind of, you know, started working. A lot of government officials, DDPIs and others also cooperated with them quite well to work on this particular part of it. ಬೇರೆ ಯಾರಾದರೂ ಈ ವಿಲೇಜ್ ಬಗ್ಗೆ ಏನಾದರೂ ಹೇಳಬೇಕಾ ನಿಮ್ಮ ಗ್ರೂಪ್ ಅಲ್ಲಿ? ಯಾರು ಬೇಕಾದ್ರೂ ಮಾತಾಡ್ಬೋದು, ಏನ್ ತೊಂದರೆ ಇಲ್ಲ, ಯಾರು ಬೇಕಾದ್ರೂ ಮಾತಾಡಿ. ಯಾಕಂದ್ರೆ ಎಲ್ಲರೂ ಮಾತಾಡಿದ್ರೆ ನನಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ಬೇರೆ ಬೇರೆ ರೀತಿಯಲ್ಲಿ ಸಿಗುತ್ತೆ. ನಾನು ನಮ್ಮಲ್ಲಿ 1975 ಪ್ರೌಢಶಾಲೆ ಪ್ರಾರಂಭ ಆಗುತ್ತಿದ್ದ ಪೂರ್ವದಲ್ಲಿ ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಇತ್ತು. ಆ ಸರ್ಕಾರಿ ಶಾಲೆಗೆ ನಮ್ಮ ಗ್ರಾಮದ ಮಕ್ಕಳ ಶಿಕ್ಷಣ 7ನೇ ತರಗತಿಗೆ ಕಟ್ ಆಗಿ ಬಿಡ್ತಿತ್ತು, ಅಲ್ಲಿಗೆ ನಿಂತು ಹೋಗ್ತಿತ್ತು. ನಾವು ಪ್ರೌಢಶಾಲೆಗೆ ಹೋಗ್ಬೇಕಂತಂದ್ರೆ ಇಲ್ಲಿಂದ ಬೈರಮಲ್ಲಕ್ಕೆ ನಡೆದುಕೊಂಡು ಹೋಗ್ಬೇಕಾದ್ರಿಂದ ಎಷ್ಟು ಕಿಲೋಮೀಟರ್ ಇದೆ ನಿಮ್ಮೂರಿಂದ ಗ್ರಾಮ ಎಷ್ಟು ಕಿಲೋಮೀಟರ್ ಇದೆ? 7 ಕಿಲೋಮೀಟರ್ ದೂರ ಇದೆ. 7 ಕಿಲೋಮೀಟರ್ 7 ಕಿಲೋಮೀಟರ್ ಬೈರಮಲ್ಲ. ಓಕೆ, ಕಿಲೋಮೀಟರ್ ನಡೀತಾ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಸಾರಿಗೆ ವ್ಯವಸ್ಥೆ ಇರ್ಲಿಲ್ಲ, ಸಾರಿಗೆ ವ್ಯವಸ್ಥೆ ರಸ್ತೆನೂ ಸರಿ ಇರ್ಲಿಲ್ಲ, ಸಾರಿಗೆ ವ್ಯವಸ್ಥೆನೂ ಇರ್ಲಿಲ್ಲ. ಹೀಗಾಗಿ ಮಕ್ಕಳು ಅವಾಗಿನ ಪ್ರೌಢಶಾಲಾ ಶಿಕ್ಷಣವನ್ನು ಪಡಿಬೇಕಾದವರ ನಡೀತಾ ಹೋಗಿ ಶಿಕ್ಷಣ ಪಡಿಬೇಕಾಗಿತ್ತು. ಈ ಕಾರಣದಿಂದ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂತ ಮಹಿಳೆಯರು 7ನೇ ತರಗತಿ ಅವ್ರದ್ದು ಕೊನೆಯ ಶಿಕ್ಷಣ, 7ನೇ ತರಗತಿಯ ಮುಂದೆ ಶಾಲೆ ಕಲಿತವರು 75ಕ್ಕಿಂತ ಪೂರ್ವದಲ್ಲಿ ಯಾರೂ ಇಲ್ಲ. ನಾನು ಅತ್ಯಂತ ಅಭಿಮಾನದಿಂದ ಹೇಳ್ತೇನೆ, ನಾನು ಒಬ್ಬ ಯಾಕಂತಂದ್ರ 75ರಲ್ಲಿ ನಮ್ಮ ಶಾಲೆ ಪ್ರಾರಂಭ ಆದಾಗ ಮೊದಲ 8ನೇ ತರಗತಿಯ ಮೊದಲನೇ ವಿದ್ಯಾರ್ಥಿ ನಾನು. ನಾ 8ನೇ ತರಗತಿಗೆ ಕೇವಲ ಅವಾಗ ನಮ್ಮ ಗ್ರಾಮದಿಂದ 20-21 ಇದ್ದೀವಿ. ತರ್ನೂರ್ ಗ್ರಾಮದಿಂದ ಒಂದು 15 ಮಕ್ಕಳನ್ನ ಕರೆದುಕೊಂಡು ಬಂದಿದ್ರು. ನಮ್ಮ ಜೊತೆಗೆ ಮಹಿಳೆಯರಂತಂದ್ರೆ ವಿದ್ಯಾರ್ಥಿನಿಯರಂತಂದ್ರ ಕೇವಲ 2 ಜನ ಇದ್ರು. ಒಬ್ರು ಮಂಜುಳಾ ಕುಲಕರ್ಣಿ, ಮತ್ತೊಬ್ರು ನಮ್ಮ ಸಮೀಪ ಗ್ರಾಮದ ಮುಟವಾಡದ ದಿಂಡಿಮಣಿ ಅನ್ನುವಂತವರು. ಅದರಲ್ಲಿ SSLC ಪೂರೈಸಿದವರು ಒಬ್ರೇ ಒಬ್ರು, ಮಂಜುಳಾ ಕುಲಕರ್ಣಿ ಒಬ್ರೇ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಗ್ರಾಮದಲ್ಲಿ SSLC ಶಿಕ್ಷಣ ಪಡೆದ ಮಹಿಳೆಯರನ್ನ ಎಲ್ಲಿ ಹುಡುಕಿದ್ರು ಸಿಗ್ತಿರ್ಲಿಲ್ಲ. ಎಷ್ಟನೇ ವರ್ಷದಲ್ಲಿ? 1978-75ಕ್ಕಿಂತ ಪೂರ್ವದಲ್ಲಿ. ಓಕೆ, ಜಸ್ಟ್ 1 ನಿಮಿಷ. The village had the first SLC girl coming out from that particular village was in 1975. Correct? 75, correct? 78. Very good. So there was only first one girl who came out of from that particular school, which school was not even till grade 10. It was only till grade 7, and people had to travel almost 7 kilometers to the nearest village. And thereafter, the whole thing got started, and then I think today whatever it is. ಹೇಳಿ ಸರ್, ಮತ್ತೆ ಹೇಳಿ, ಮುಂದೆ ಹೇಳಿ. ಈಗ ನಮ್ಮ ಗ್ರಾಮದಲ್ಲಿ ಪ್ರತಿ ಮನೆಯಲ್ಲಿಯೂ ಕನಿಷ್ಠ PUC ಶಿಕ್ಷಣದವರೆಗೆ ಶಿಕ್ಷಣವನ್ನು ಪಡೆದಂತ ಮಹಿಳೆಯರು ಇದ್ದೇ ಇದ್ದಾರೆ. ಅದಕ್ಕಿಂತ ಕಡಿಮೆ ಶಿಕ್ಷಣ ಪಡೆದವರು ಕಾಣ ಸಿಗೋದೇ ಇಲ್ಲ. ಯಾಕಂದ್ರೆ ಅದು ಶ್ರೀಗಳ, ನಮ್ಮ ಪೂಜ್ಯರ ಆಶೀರ್ವಾದ. ಶ್ರೀಗಳು ಅವಾಗ 75ರಲ್ಲಿ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿ ಏನೋ ಪ್ರಾರಂಭದಲ್ಲಿ ಪ್ರೌಢಶಾಲೆ, ನಂತರ PUC, ಆ ನಂತರ 85-86ರಲ್ಲಿ TCH ಕಾಲೇಜು. ಈ ರೀತಿ ಒಂದಾದ ನಂತರ ಒಂದು ಅನೇಕ ಸುಮಾರು 26-27 ಈಗ ಆಯುರ್ವೇದಿಕ್ ಕಾಲೇಜ್ವರೆಗೂ ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಶಾಲೆಗಳು ನಡೀತಾ ಇದೆ. ಈ ರೀತಿಯಾಗಿ ಶಿಕ್ಷಣಕ್ಕೆ ಹೆಚ್ಚು, ಯಾಕಂದ್ರೆ ಸಾಮಾಜಿಕ ಮೌನ ಕ್ರಾಂತಿ ಅಂದ್ರೆ ಶಿಕ್ಷಣ ಅನ್ನೋದನ್ನ ಶ್ರೀಗಳು ಎಲ್ಲರಿಗೂ ಇದನ್ನ ಅರ್ಥ ಮಾಡಿಕೊಟ್ಟು ಆ ಮೌನ ಕ್ರಾಂತಿಯ ಮೂಲಕ ಎಲ್ಲ ಗ್ರಾಮದ ಎಲ್ಲಾ ಜನರನ್ನ ಸಿಕ್ಕರನ್ನಾಗಿ ಮಾಡಿ ಅದರ ಜೊತೆಗೆ ನಮ್ಮ ಗ್ರಾಮವನ್ನ ಆರ್ಥಿಕವಾಗಿಯೂ ಸಬಲರನ್ನಾಗಿ ಮಾಡಲಿಕ್ಕೆ ಶ್ರೀಗಳ ಆಶೀರ್ವಾದನೇ ಕಾರಣ. ಯಾಕಂದ್ರೆ ಶ್ರೀಗಳು 75ರಲ್ಲಿ ಪ್ರೌಢಶಾಲೆ ಶಿಕ್ಷಣ ಸಂಸ್ಥೆ ಹುಟ್ಟು ಹಾಕಿ ಪ್ರೌಢಶಾಲೆ ಪ್ರಾರಂಭ ಮಾಡಲಿಲ್ಲ ಅಂತಂದ್ರೆ ನಮ್ಮ ಗ್ರಾಮ ಈ ಒಂದು ಅವಧಿಯಲ್ಲಿ ಇಷ್ಟೊಂದು ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನುವಂತ ಮಾತನ್ನ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತೀನಿ. 1 ನಿಮಿಷ. ಈಗ ಸರ್, ವಾಟ್ ಹಿ ಸೆಡ್ ವಾಸ್ ವೆರಿ ವೆರಿ ಇಂಟ್ರೆಸ್ಟಿಂಗ್ ಇಸ್ ದಟ್ ಟುಡೇ ಎವ್ರಿ ಗರ್ಲ್, ಎವ್ರಿ ಹೌಸ್ ಹಸ್ ಅ PUC ಸ್ಟೂಡೆಂಟ್, ಎವ್ರಿ ಗರ್ಲ್ ಇಸ್ ಅ PUC ಸ್ಟೂಡೆಂಟ್ ಮಿನಿಮಮ್. ಸೊ ತಮ್ಮ ಊರಲ್ಲಿ ಸರ್, ನನಗೊಂದು ಪ್ರಶ್ನೆ, ತಮ್ಮ ಊರಲ್ಲಿ ಎಲ್ಲರೂ 100% ಲಿಟ್ರಸಿ ಇದೆಯಾ? 100% ಲಿಟ್ರಸಿ ಸರ್ಕಾರ ಭಾಷೆಯಲ್ಲಿ 100% ಲಿಟ್ರಸಿ ಇದೆಯಾ? ಎಲ್ಲರೂ ಬರೆಯೋಕ್ಕೂ ಹೆಸರು ಬರೆಯೋಕ್ಕೂ ಎಲ್ಲರಿಗೂ ಎಲ್ಲರೂ ಓದಿದಾರಾ? ಸರಿ ಸರ್, ನಮ್ಮ ಗ್ರಾಮದಲ್ಲಿ 100ಕ್ಕೆ 100ರಷ್ಟು ಸಾಕ್ಷರತೆ ಇದೆ ಸರ್. ಓಕೆ, 100% ಲಿಟ್ರಸಿ ಇದೆ. 100%
100% ಸಾಕ್ಷರತೆ ಇದೆ ಸರ್ ಈಗ ಅದಕ್ಕಿಂತ ನಮ್ಮ ಪ್ರೌಢಶಾಲೆ ಪ್ರಾರಂಭ ಹೋಗಕ್ಕಿಂತ ಮೊದಲ ನಮ್ಮ ಗ್ರಾಮದ ಪ್ರತಿ ಇದು ಶಿಕ್ಷಣವಂತ ಸಂಖ್ಯೆ ಪ್ರತಿಶತ 15-20 ಇರಬಹುದು ಬಹಳ ಆದ್ರ ಪ್ರಾಥಮಿಕ ಶಾಲೆ ಪೂರೈಸೋರು ಪ್ರೌಢಶಾಲೆ ಪೂರೈಸೋರಂತೆ ಎರಡನೇ ಅಷ್ಟು ಆದ್ರ ನಂತರ ಈಗ ಮಾತ್ರ ನಮ್ಮ ಗ್ರಾಮದಲ್ಲಿ 100-100 ಸಾಕ್ಷರತೆ ಇದೆ ಸರ್ ವೆರಿ ಗುಡ್ ಸೊ ನನಗೆ ಒಂದ್ ಕಾಲದಲ್ಲಿ ಹೇಳ್ತಾ ಇರೋದು ತಮ್ಮ ಊರಲ್ಲಿ ಯಾರು ಹುಡುಗಿ ಕೊಡ್ತಾ ಇರ್ಲಿಲ್ಲ ಅದು ನಿಜಾನಾ ಈ ಕಥೆ ಅದ ಬಗ್ಗೆ ಯಾರಾದ್ರೂ ಹೇಳ್ತೀರಾ ನನಗೆ ಎಸ್ ಕೋಲಿ ಅವ್ರೆ ಹೇಳಿ ಒಂದ್ ಕಾಲದಲ್ಲಿ ನಿಮ್ಮ ಊರಲ್ಲಿ ಯಾರು ಹುಡುಗಿ ಕೊಡ್ತಾ ಇರ್ಲಿಲ್ಲ ಮದುವೆ ಮಾಡಕ್ಕೆ ಅಂತ ಯಾರು ಮುಂದೆನ ಬರ್ತಾ ಇರ್ಲಿಲ್ಲ ಅದ ಬಗ್ಗೆ ಸ್ವಲ್ಪ ಹೇಳಿ ಕುಗ್ರಾಮ ಊರ ಕೇಳಿ ನಾವ್ ಎಲ್ಲಾದ್ರೂ ಕನ್ಯಾ ನೋಡ್ಲಿಕ್ಕೆ ಹೋದ್ರೆ ಅವರು ಮದುವೆ ನಮ್ಮನ್ನ ವರ ಮತ್ತು ಉಳಿದ ಜನರು ನೋಡ್ತಿದ್ರು ನೋಡಿ ಕೊನೆ ಇಂಚಿನ ಕಾರಣ ಇಲ್ಲ ಸುತ್ತ ಕಡೆ ಹಾಳಿದೆ ಇಂಚಿನ ಮರಗಳಿದ್ದಾವೆ ಸಿಂಧಿ ಬಡ್ಡಿ ಕಟ್ತಾರೆ ಸಿಂಧಿ ಶಿವಮಂದ ಕುಡಿತಾರೆ ಅಂತ ಜನರಿಗೆ ಮಕ್ಕಳು ಕೊಡುವುದಕ್ಕಿಂತಲೂ ನಾವು ಮದುವೆ ಮಾಡದೆ ಇರೋದನ್ನ ಒಳ್ಳೇದು ಅಂತ ನಾವು ಅದಕ್ಕೆ ನಮ್ಮ ಕುಣಿಯಾದ ಕೇಳಿದ್ದೀವಿ ಈಗ ಏನ್ ಹೇಳ್ತಾರೆ ಅದೇ ಮುಖ್ಯವಾದ ವಿಷಯ ನೌ ವಾಟ್ ಪೀಪಲ್ ಸೇ ಅಬೌಟ್ ಯುವರ್ ವಿಲೇಜ್ ಆರ್ ದೇ ವಿಲಿಂಗ್ ಟು ಗಿವ್ ದಿ ಗರ್ಲ್ ಈಗ ನಿಮ್ಮ ಹತ್ರ ನಿಮ್ಮ ಊರಿಗೆ ಹುಡುಗಿ ಕೊಡಕ್ ಜನ ರೆಡಿ ಆಗಿದಾರ ಈಗ ಏನಂತಾರೆ ಸರ್ ಪೂಜ್ಯರ ಊರ ಅಂದ್ರೆ ಬಹಳ ಶ್ರೇಷ್ಠವಾದ ಊರ ಸ್ವರ್ಗ ಇದ್ದಂಗಿದೆ ಪರಿಸ್ಥಿತಿ ಇಲ್ಲ ಬಹಳ ತಿಳುವಳಿಕೆ ಉಳ್ಳವರು ಇದ್ದಾರೆ ಎಲ್ಲರೂ ಶಿಕ್ಷಣವನ್ನು ಪಡೆದಿದ್ದಾರೆ ಎಲ್ಲರೂ ಒಂದು ಬೇರೆ ಬೇರೆ ಖಾತೆಯಲ್ಲಿ ತಮ್ಮ ಸರ್ವಿಸ್ ಮಾಡ್ತಾ ಇದ್ದಾರೆ ಸುಸಂಸ್ಕೃತಿದ್ದಾರೆ ಸಂಪನ್ನರಿದ್ದಾರೆ ಹಳೆ ಮನೆಗಳನ್ನೆಲ್ಲ ತೆಗೆದು ಅರ್ಶಿಕ್ಷಿ ಮಾಡಿಕೊಂಡಿದ್ದಾರೆ ನ್ಯಾಯದಿಂದ ನಡೀತಾರೆ ಇಲ್ಲಿ ಅನ್ಯಾಯ ಅತ್ಯಾಚಾರ ಆಗುವಂತಿದ್ರೆ ಅದನ್ನ ಹಾಕೊಡುವುದಿಲ್ಲ ಮತ್ತು ಸಮಾಜದಲ್ಲಿ ಹೆಣ್ಣು ಮಕ್ಕಳು ಅನ್ನುವಂತ ಭೇದಿಲ್ಲ ಎಲ್ಲರೂ ಉತ್ಸಾಹದಿಂದ ಅಕ್ಕಂಜಿಯರಾಗಿ ಅಂತಂದ್ರಾಗಿ ನಡೀತಾರೆ ಮತ್ತು ಎಲ್ಲ ಧರ್ಮದವರು ಸಹಕಾರದಿಂದ ನಡೀತಾರೆ ಅಂತ ಊರಿಗೆ ಹೆಣ್ಣು ಕೊಡದೆ ಇದ್ರೆ ಮತ್ತೆ ಆ ಊರಿಗೆ ಕೊಡೋದು ಈ ಪ್ರಶ್ನೆ Very good. Just to tell other people that once upon a time, people were not even wanting to give their daughters to get married into this particular village because of the environment of that particular village. But today, there is a huge shift. Every house has literate people. Every house has graduates. Every house has a teacher. And there is a huge transformation. The whole people who had the old villages, they have broken that and they have a RCC kind of a houses available in the whole village. Who says that India is not developing? And I think it's a classic example that this particular village has actually reached out to such a large number of people, which is very, very important and important. ನನಗೆ ಇನ್ನೊಂದು ಪ್ರಶ್ನ ಈಗ ನಾನ್ ನೋಡ್ತಾ ಇರೋದು ಇದು ಒಂದು ಹಳೆ ಜನರೇಷನ್ ಈಗ ಇಲ್ಲಿ 3 ಜನರೇಷನ್ ಕೂತಿದೆ ಇದರಲ್ಲಿ ಯಾರು ತುಂಬಾ ಚಿಕ್ಕವರು ಅವರು ಸ್ವಲ್ಪ ನನಗೆ ಈ ಗ್ರಾಮದ ಬಗ್ಗೆ ಸ್ವಲ್ಪ ಹೇಳಬೇಕು ಯಾರು ವಯಸ್ಸಲ್ಲಿ ಸ್ವಲ್ಪ ಕಡಿಮೆ ಆಗಿದ್ದಾರೆ ಅವ್ರು ಸ್ವಲ್ಪ ಈ ಗ್ರಾಮದಲ್ಲಿ ಆಗಿರೋ ಘಟನೆಗಳ ಬಗ್ಗೆ ಈ ಗ್ರಾಮದಲ್ಲಿ ಅವ್ರು ಏನ್ ನೋಡಿದ್ರು ಎಂತ ಒಂದು ವಾತಾವರಣ ಅದ ಬಗ್ಗೆ ಸ್ವಲ್ಪ ಹೇಳಬೇಕು ಹೇಳಿ ಸರ್ ನಮಸ್ತೆ ಸರ್ ನಮಸ್ತೆ ಐ ಆಮ್ ಶಿವರಾಮ್ ಮಾರೇಹ ಗೋ ಹೆಡ್ ಸರ್ ಸರ್ವ್ಡ್ ಆಸ್ ಅ ಟೀಚರ್ ಫಾರ್ ಲಾಸ್ಟ್ 18 ಇಯರ್ಸ್ ವೆರಿ ಗುಡ್ ಫಾರ್ ದಿ ಲಾಸ್ಟ್ 3 ಇಯರ್ಸ್ ಐ ಹ್ಯಾವ್ ಫಸ್ಟ್ ಡಿಸ್ಟ್ರಿಕ್ಟ್ ಪ್ರೊಫೆಷನಲ್ ಅಂಡ್ ಸರ್ವಿಂಗ್ ಆಸ್ ಅ ಡೆಪ್ಯೂಟಿ ಡೈರೆಕ್ಟರ್ ಅಟ್ ವಿಜಯಪುರ ಡಿಸ್ಟ್ರಿಕ್ಟ್ ವೆರಿ ಗುಡ್ ಸರ್ ಸೊ ಐ ಹ್ಯಾವ್ ಸೀನ್ ದಟ್ almost all elder peoples and chairmen sir and these are all my teachers very good there's one teacher who is teacher for all these people that is Shri Shivananda Bharati Swami ji Swami ji got when he entered into this village he was a profound scholar of Sanskrit he had learned Vedas Upanishads and he wanted to get the metamorphosis entire change in the society That is why he started education. He emphasis on education. Initially, you have asked why teachers. I will quote the quotations of Sri Shivananda Bharati Swamiji. That he used to tell that teacher is a profession which creates other all professions. That is why I initiated the teacher profession. We are living in the land. That teachers are considered as a Guru Brahma, Guru Vishnu, Guru Devo, Maheshwara, Guru Sakshat Parabrahma, Tasmai Shri Guruve Namaha. It means almost all the teachers are considered as a God. Other forms of the God are teachers. That is why His Holiness, Shivananda Bharati Swamiji, interested in
this teaching and learning process. That is why he initiated in the year 1975 he started the education society. And also Swamiji used to quote Nelson Mandela's quotation that education is the best weapon to change the whole world. That is why Sri Sivananda Bharati Swamiji initiated in this education society. Now it already my elders told that so many branches and so many wings are there. He completely, I am using word metamorphosis, completely changing, transforming this village. That is why teaching is a noble profession. I have also experienced that in that profession. Initially we have discussed that today also there is a lot of honor, respect for the teachers. When you said that, it is, I'm very, very happy that all other professionals are being created by teachers. Yes, sir. But yes, sir. Teacher and government job, because what I have understood about your village is that 90% of them are teachers. Yes, 10%, sir. And 10% of the other 10% are only government employees. So why teaching 90%? Yeah, 90% teaching. Our Swamis used to quote the Doha of Nanak, Guru Nanak. Govind Guru Dono Do Kade. Kade. Govind Dono Kade. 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 It means if suddenly Guru and Govind, means a teacher and God, appears before me, whom should I bow my head? Definitely great. Answers that I definitely bow my head to teacher who taught me that God is greater than everything else. That is why our Guru, Sri Sivananda Bharati Swamiji, he started a TCH, Teachers Higher Education College, Teachers College here, to through that college, he was able to, per year, he was able to give the society 100 student teachers. Why teachers means teaching job itself is a noble. He is considered as, if we dedicated to the students, nowadays also we get the same respect in wilderness. We have to dedicate our life. We have to dedicate our everything to the children. That is why our Guru, Sri Shiv, His Holiness Sri Sivananda Bharati Swamiji initiated to create teachers in our Inchal society. Very good. What about anybody else who would like to comment anything? Because I want to also know, nanagen bekagide andre, neevu ishtu jana teachers agidralla, obbaru teacher aadre inno obbaru nodi innobbaru teacher agirtare, innobbaru nodi innobbaru teacher agirtare, aa tara yenadro ghatanegalu tam ooralli nadeyutta idu munche obbarna motivate aagi innobbaru teacher aadra. ಸರ್ ಹಾಗೇನಿಲ್ಲ ಸರ್ ಸರ್ ಈಗ ನಮ್ಮಲ್ಲಿ ಅಧ್ಯಾತ್ಮದ ನೆಲೆ ಅನ್ನುವಂಥದ್ದು ನಮ್ಮ ಡಾಕ್ಟರ್ ಶಿವಾನಂದ ಭಾರತಿ ಅವರಲ್ಲೇ ನಂತರ ಯಾವಾಗ ಶ್ರೀ ಶಿವಾನಂದ ಭಾರತಿ ಅವರು ಇಲ್ಲಿ ಆಗಮಿಸಿದ್ರು ಆ ನಂತರದಲ್ಲಿ ನಮ್ಮ ಶಿಕ್ಷಕ ವೃತ್ತಿನ ಅಂದ್ರೇನು ಈಗಾಗಲೇ ನಮ್ಮ ಸಹೋದರ ಹೇಳಿದಂತೆ ನಾವು ಗುರು ಮತ್ತು ಪರಮಾತ್ಮ ಇಬ್ಬರನ್ನು ನಿಂದಿಸಿದ ಮೊದಲು ಯಾರ ಪಾದವನ್ನು ನಾವು ಹಿಡಿತೀವಿ ಅಂತಂದ್ರೆ ಗುರುವಿನಪ್ಪ. ನಾವು ಈಗಾಗಲೇ ನಾವು ಸಾರಂ ವಿಶ್ವೇಶ್ವರಯ್ಯ ಇರಬಹುದು, ಆ ನಂತರ ನಮ್ಮ ಹಿಂದೂ ಧರ್ಮವನ್ನ ಚಿಕ್ಕಾಗೋದವರೆಗೂ ಹೋದಂತ ಸಾರ ಸ್ವಾಮಿ ವಿವೇಕಾನಂದ ಇರ್ಬೋದು, ಈ ಒಂದು ಎಲ್ಲ ದೃಷ್ಟಿಕೋನಗಳಿಂದ ನಮ್ಮ ಊರಲ್ಲಿ ಒಬ್ಬರನ್ನು ನೋಡಿ ಯಾರು ಇದನ್ನ ಮಾಡಿಲ್ಲ. ಗುರುಸ್ಥಾನಕ್ಕ ಅಷ್ಟೊಂದು ಬೆಲೆ ನಮ್ಮ ಶ್ರೀ ಶಿವಾನಂದ ಭಾರತಿ ಅವರು ನಮಗೆ ನೀಡಿದ. ಗುರು ಅಂದ್ರ ಏನು, ಶಿಷ್ಯ ಅಂದ್ರ ಏನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಂದ್ಕೊತೀವಿ. ಆ ನಂತರ ಇನ್ನೊಂದು ಮಾತು ಬರ್ತದೆ ಸರ್ ಅಲ್ಲಿ, ಅನ್ನದಾನಂ ಪರಪ್ರಾಣಂ ವಿದ್ಯಾದಾನಂ ಅತಃ ಪರಂ, ಅನ್ನೇನ ಕ್ಷಣಿಕಾತೃಪ್ತಿ
ಯಾವ ಜೀವಂಚ ವಿದ್ಯ ಇಲ್ಲಿ ನಮ್ಮ ಅನ್ನದಾನ ಎಲ್ಲಕ್ಕಿಂತ ಶ್ರೇಷ್ಠವಾದ ದಾನ ಆದ್ರೆ ಅದು ಕ್ಷಣಿಕ ಮಾತ್ರ ನಮಗೆ ತೃಪ್ತಿಯನ್ನು ನೀಡುವಂತಹದ್ದು ಆ ವಿದ್ಯಾದಾನ ಅದಕ್ಕಿಂತಲೂ ಶ್ರೇಷ್ಠವಾದದ್ದು ಯಾಕಂದ್ರೆ ಆ ಒಂದು ಜೀವನ ಅವಧಿ ಉದ್ದಕ್ಕೂ ಅವನ ಜೀವ ಇರುವರೆಗೂ ಅವನಿಗೆ ತೃಪ್ತಿಯನ್ನು ಅಂತ ನೀಡುವಂತ ಏಕೈಕ ಸಾಧನ ಅಂದ್ರೆ ವಿದ್ಯೆ ವಿದ್ಯೆ ಅಂದ್ರೆ ಈಗೆಲ್ಲರಿಗೂ ಗೊತ್ತಿರುವಂತೆ ನಾವು ಬೇರೆ ಒಂದು ವಿಷಯನ್ನ ಕಲಿಯಬೇಕಾದಂತೆ ವಿದ್ಯೆ ಗುರು ಈಗ ನಾವು ವಿದ್ಯಾ ವಿನಯೇನ ಶೋಭತೆ ಅಂತ ನಾವು ಯಾರು ಮೊದಲು ನಾವು ಶಿಕ್ಷಕರಾಗ್ಬೇಕಂತೇಳಿ ನಾವು ಯಾರು ಇಷ್ಟಾನು ಪಟ್ಟಿಲ್ಲ ಅಥವಾ ಶಿಕ್ಷಕರ ಆಗ್ಬೇಕಂತೇಳಿ ಕಲ್ತೇನೂ ಇಲ್ಲ ಸರ್ ನಾವು ಮೊದಲ ನಾವು ಎರಡನೇ ಜನರೇಷನ್ ಒಳಗೊಂಡಂತೆ ನಾ ಹೇಳ್ಬೇಕಿದ್ರು ಸರ್ 1980 ನನ್ನ ಎಸ್ ಎಲ್ ಸಿ ಮುಗಿದ ಸರ್ 1980 ನಮ್ಮನ್ನ ಹೈಸ್ಕೂಲಲ್ಲಿ ನಮ್ಮ ಎಸ್ ಎಲ್ ಸಿ ಮುಗಿದ್ದು 81 ಹೋಗಕ್ ನಮ್ಗೆ ಎಲ್ಲೂ ಕಾಲೇಜ್ ಇಲ್ಲ ಪಿ ಯು ಕಾಲೇಜ್ ಇಲ್ಲ ನಾನು ಇಲ್ಲಿಂದ ಬೈಲಹೊಂಗಲ್ಕ ಇನ್ನೊಬ್ರು ಶಿಕ್ಷಕರದಾರ ಜಂಬಿಗೆ ಅಂತೇಳಿ ಅವರು ನಾವು ಒಂದೇ ಬೈಸಿಕಲ್ ಒಂದು ಓಲ್ಡ್ ಬೈಸಿಕಲ್ ಮೇಲೆ ಇಬ್ರು ಬೈಲಹೊಂಗಲ್ ಕಾಲೇಜ್ ಇಲ್ಲಿಂದ ಸೈನ್ಸ್ ಅಡ್ಮಿಷನ್ ಮಾಡಿ ನಾವು ಅಲ್ಲಿ ಕಾಲೇಜ್ಗೆ ಹೋಗಿ ಬರ್ತಿದ್ವಿ ಸರ್ ಎಷ್ಟೋ ಸಲ ನಾವು ಅಲ್ಲಿಂದ ಅದ್ರ ಮೇಲೆ ಬರಕಾಗುತ್ತೆ ನಡ್ಕೊಂತ ಬಂದದ್ದು ಉಂಟು ಯಾವಾಗ 92 82 ನಮ್ಗೆ ಏಕದಮ್ ಏನಾಯ್ತು ಅಂತಂದ್ರೆ ನಮ್ಮ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿ ಅವರು ನಮ್ಮ ಚೇರ್ಮನ್ ಇವರೆಲ್ಲ ತಕ್ಷಣ ನಮ್ಮ ಊರಿಗೆ ಒಂದು ಪಿ ಯು ಕಾಲೇಜ್ ಪಿ ಯು ಕಾಲೇಜ್ ತಂದ್ಕೊಂಡ್ರೆ ನಮಗ್ ಇಷ್ಟು ಸಂತೋಷ ಆಯ್ತು ಸರ ನಮ್ಗ ಒಂದು ಕಲ್ಪವನ್ನೇ ನಾವು ನೋಡಿದಂಗ ನಮ್ಗ ಅನುಭವ ಆಯ್ತು ಆ ನಿಟ್ಟಿನೊಳಗ ನಾವು ಅದೇ ಪಿ ಯು ಕಾಲೇಜಲ್ಲಿ ಮೊದಲ ನಾವು ಒಂದು ಅಲ್ಲಿಂದ ಟ್ರಾನ್ಸ್ಫರ್ ತಗೊಂಡು ಆತರ ಪಿ ಯು ಮುಗಿಸಿ ಆತರ ನಾವು ಮುಂದಿನ ಶಿಕ್ಷಣವನ್ನು ಕೂಡ ಇಲ್ಲೇ ಮಾಡಿ ಮೊದಲ ಸರ್ ನಾನು ಒಬ್ಬ ಸಂಸ್ಕೃತ ಟೀಚರ್ ನಾನು ಇದೇ ಸಂಸ್ಥೆಯಲ್ಲಿ 9 ಸಂಸ್ಕೃತ ಟೀಚರ್ ಆಗಿ 7 ಕೆಲಸ ಮಾಡಿ 93 ನಾನು ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗಿ ನಾ ಸರ್ಕಾರಿ ಸೇವೆಗೆ ಹೋದೆ ಆದ್ರೆ ಈ ಶಿಕ್ಷಕ ವೃತ್ತಿ ನಮ್ಗ ಬಹಳ ಒಂದು ತೃಪ್ತಿಯನ್ನ ನೀಡುವಂತದ್ದು ಇನ್ನುಳಿದ ಯಾವ ವೃತ್ತಿಗಳನ್ನ ನಾವೆಲ್ಲಾ ಪ್ರೊಫೆಷನ್ಸ್ ನಾವು ನೋಡಿದ್ರು ಕೂಡ ಎಲ್ಲದರಲ್ಲಿ ಏನಾದರೂ ಲೋಪ ದೋಷಗಳನ್ನು ನಾವು ಕಾಣ್ಬೋದು ಈಗಿನ ಒಂದು ಸಮಾಜದಲ್ಲಿ ನಾವು ಶಿಕ್ಷಕರು ನಾವು ಯಾವ ರೀತಿ ನಮ್ಮ ಲೈಫ್ ಕ್ರಿಯೇಟ್ ಮಾಡ್ಕೊಂಡಿರ್ತೇವಲ್ಲ ಆ ರೀತಿ ಸಮಾಜ ನಮ್ಮ ನೋಡ್ತೇವೆ ನಾವು ಸಮಾಜಕ್ಕೆ ಮಕ್ಕಳಿಗೆ ನಾವು ಒಂದು ಒಳ್ಳೆಯ ನಮ್ಗೆ ಸರ್ಕಾರ ಯಾವುದೇ ಕೆಲಸ ಕೊಡ್ಲಿ ನಮ್ಮ ಮೇಲಾಧಿಕಾರಿಗಳು ಯಾವುದೇ ಕೆಲಸ ಕೊಡ್ಲಿ ಆ ಎಲ್ಲ ಕೆಲಸಗಳನ್ನ ನಾವು ನಿರ್ವಹಣೆ ಮಾಡ್ಕೊಂತನ ಮಕ್ಕಳಿಗೆ ನಾವು ಒಳ್ಳೆಯ ಶಿಕ್ಷಕರಾಗಿದ್ದೀವಿ ಅಂತಂದ್ರೆ ನಮ್ಗೆ ಯಾವಾಗಲೂ ಬೆಲೆ ಇದೆ ಮೌಲ್ಯ ಇದೆ ಅನ್ನುವಂತ ಮಾತನ್ನ ನನ್ನ 32 ಸೇವೆಯಲ್ಲಿ ನಾ ಕಂಡುಕೊಂಡಂತೆ ಸರ ಆ ನಂತರ ಈ ವೃತ್ತಿ ನನಗೆ ಅತ್ಯಂತ ಸಂತಸವನ್ನ ತಂದಿರತಕ್ಕಂತ ವೃತ್ತಿ ಈ ವೃತ್ತಿ ಒಬ್ಬ ಮನುಷ್ಯ ತನ್ನ ಜೀವನವನ್ನ ಸಾರ್ಥಕತೆ ಮಾಡ್ಕೋಬೇಕಾಗಿದ್ರ ಬೇರೆ ಯಾವುದೋ ಪ್ರೊಫೆಷನ್ಗಳು ಸಾಕಷ್ಟು ಉಂಟು ಅದ್ರೊಳಗ ಅವನು ಇನ್ ದಿ ಸರ್ವಿಸ್ ಅವನು ತನ್ನ ಸೇವೆಯಲ್ಲಿ ಇದ್ದಾಗ ಮಾತ್ರ ಅವ್ರಿಗೆ ಯಾರಾದ್ರೂ ಒಂದು ಮಾನ ಮರ್ಯಾದೆ ಸಿಗ್ಬೋದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಲ್ತ್ ಅದರ್ಸ್ ಡಿಪಾರ್ಟ್ಮೆಂಟ್ಸ್ ರೀ ಆದ್ರೆ ಶಿಕ್ಷಕ ವೃತ್ತಿಯಲ್ಲಿ ಇವತ್ತು ನನ್ನ ಮುಂದ ನನ್ನ 3 ಗುರುಗಳು ಇವತ್ತು ನನ್ನ ಮುಂದೆ ಕೂತಾರೆ ಅವ್ರು ಎಲ್ಲೇ ಅವ್ರನ್ನ ನೋಡಿದ್ರೆ ಸಹಿತ ನಮ್ಮ ಎದೆಯಾಗ ಇನ್ನೂ ಸ್ವಲ್ಪ ನಡುಕ್ತಾ ಇರ್ತದೆ ಯಾಕಂದ್ರೆ ಅಷ್ಟೊಂದು ಗೌರವ ಅವ್ರಿಗೆ ನಾವು ಅವ್ರಿಗೆ ಗೌರವ ತೋರಿಸ್ತವಂತ ಈಗ ನಮ್ಮ ಮಕ್ಕಳು ಕೂಡ ಸಣ್ಣ ಸಣ್ಣ ಮಕ್ಕಳ ಶಾಲೆಯಲ್ಲೇ ನಮ್ಮ ಗೌರವವನ್ನ ತೋರಿಸ್ತಾರೆ ಇದ ಒಂದು ಗುರು ಶಿಷ್ಯರ ಸಂಬಂಧ ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದ ಸರ್ ನಾವು ಯಾವ ರೀತಿ ನಡ್ಕೋತೇವಲ್ಲ ನಮ್ಮ ಸಮಾಜದೊಳಗೆ ಒಳ್ಳೆ ಸ್ಥಾನ ಇದೆ ಸರ್ ಯಾರ ಏನೇ ಹೇಳಿದ್ರು ನಾವು ಅದನ್ನ ಎಕ್ಸೆಪ್ಟ್ ಮಾಡೋದಿಲ್ಲ ಸರ್ ಯಾಕಂತಂದ್ರೆ ಶಿಕ್ಷಕರಿಗೆ ಒಳ್ಳೆ ಒಂದು ಸ್ಥಾನ ಐತಿ ಆದ್ರೆ ಅದನ್ನ ಅವ್ರು ಮಾಡ್ಕೋಬೇಕಷ್ಟೇ ಸ್ವಲ್ಪ ಟ್ರಾನ್ಸ್ಲೇಷನ್ ಮಾಡ್ಬಿಡ್ತೀನಿ ಯಾಕಂದ್ರೆ ಜನರು ತುಂಬಾ ಹೊತ್ತು ಕೇಳಿದ್ರೆ ಅವ್ರಿಗೆ ಕನ್ನಡ ಅರ್ಥ ಆಗಬೇಕು
See, the most important thing is that there was no PUC college, and the PUC college has been brought to this particular institute, this particular age. And it is also very important to understand that the generations together, the people have respected the profession called as the teacher. You can become a government official in anything, but when you try to talk about the teacher and the community, the respect for the teacher was something very, very important, which this particular place actually appreciated quite a lot and worked on quite a lot. But I think it is very, very important, which I'm going to ask the next question to him, is PUCLE education anta on program irta itu adu amele DED anta aitu adu bagge tamdi eno adrin aa karanadinda sumar jana tagondra education illa andre sumna bere yaradru maatadabodu heli yar bekadre helabodu bagge sir namaste sir namaste sir heli ಸ್ವಲ್ಪ ಈ ಕ್ಯಾಮ್ರಾನ ಸೆಟ್ ಮಾಡಿ ಸ್ವಲ್ಪ ಸರ್ ಸ್ವಲ್ಪ ಈ ಕಡೆ ಚೇರ್ ಮಾಡ್ಕೋಬೇಕು ಕೋಲಿ ಸರ್ ಸ್ವಲ್ಪ ಚೇರ್ ಈ ಕಡೆ ಮಾಡಿ ಹಾ ಸಾಕ್ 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 ಯಾ ಹಾ ಹೇಳಿ ಸರ್ ನಾವು ನಮ್ಮ ಗ್ರಾಮದ ಮತ್ತು ನಮ್ಮ ತರಬೇತಿ ಕೇಂದ್ರದ ಎಲ್ಲ ಶಿಕ್ಷಕ ಬಳಗದ ವತಿಯಿಂದ ನಾವು ಪೂಜ್ಯರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ ಯಾಕಂದ್ರೆ ಈಗಾಗಲೇ ನಮ್ಮ ಪೂಜ್ಯ ಗುರುಗಳು ಹೇಳಿದಂತೆ ಪೂಜ್ಯರು ನಮ್ಮ ಶ್ರೀಗಳು 1971 ಈ ಗ್ರಾಮ ಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ಈ ಗ್ರಾಮದಲ್ಲಿ ಅನಕ್ಷರತೆಯನ್ನು ಕಂಡು ಇಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡುವ ಸದುದ್ದೇಶದಿಂದ ಈಗಾಗಲೇ ನಮ್ಮ ಸರ್ ಹೇಳಿದ್ರು 1975 ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸಿದ್ರು. ಅಂದಿನಿಂದ ಇಲ್ಲಿಯವರೆಗೆ ಅಂದರೆ KGಯಿಂದ ಹಿಡ್ಕೊಂಡು PGಯವರೆಗೆ ಎಲ್ಲ ನಮ್ಮ ಶೈಕ್ಷಣಿಕ ಬ್ರಾಂಚ್ ಗಳನ್ನ ಆ ರಂಗಗಳನ್ನ ಪ್ರಾರಂಭ ಮಾಡಿದ ಒಂದು ಸಾಮಾಜಿಕ ಹೆಗ್ಗಳಿಕೆ ನಮ್ಮ ಪೂಜ್ಯ ಶ್ರೀಗಳಿಗೆ ಸತ್ತದೆ. ಜೊತೆಗೆ ಒಂದು ತಾಯಿ ತನ್ನ ಮಗುವಿಗೆ ತುತ್ತನ್ನು ಇಡ್ತಾಳೆ, ಶ್ರೀಗಳು ಆ ಮಗುವಿನ ಬದುಕಿಗೆ ತುತ್ತು ಇಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಹೀಗಾಗಿ ನಮ್ಮ ಎಲ್ಲ ಗುರುಗಳ ಬಳಗದ ವತಿಯಿಂದ ಈ ಸಂದರ್ಭದಲ್ಲಿ ಪೂಜ್ಯರನ್ನ ನಾವು ಸ್ಮರಣೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಸಮಾಜದಲ್ಲಿ ನಮಗೆ ಸಮಾಜ ಕಟ್ಟುವ ಕೆಲಸವನ್ನ ನಮ್ಮ ಮೇಲೆ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ಹಾಕಿಕೊಟ್ಟಿದ್ದಾರೆ. ನಾನು ಒಬ್ಬ ಕೂಡ 1986-87 ಶ್ರೀ ಶಿವಯೋಗೀಶ್ವರ ಗ್ರಾಮೀಣ ಶಿಕ್ಷಕರ ತರಬೇತಿ ಕೇಂದ್ರದಲ್ಲಿ ಒಬ್ಬ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮ ತರಬೇತಿ ಕೇಂದ್ರದಿಂದ 100 ವಿದ್ಯಾರ್ಥಿಗಳು 1989 ಇಲ್ಲಿವರೆಗೆ ಪ್ರತಿ ವರ್ಷ 100 ವಿದ್ಯಾರ್ಥಿಗಳು ತಾವು ಸಾಮರ್ಥ್ಯವನ್ನು ಪಡೆದುಕೊಂಡು ಸಮಾಜ ಸೇವೆಗೆ ಸನ್ನದ್ಧರಾಗಿ ಅವರು ಹೋಗ್ತಾ ಇದ್ದಾರೆ. ಈ ನಾಡಿನ ಮೂಲೆ ಮೂಲೆಯಲ್ಲಿ ಅವರು ತಮ್ಮ ಜ್ಞಾನ ದೀವಿಗೆಯನ್ನ ಬೆಳಗ್ತಾ ಇದ್ದಾರೆ. ಇದು ನಮ್ಮ ಪೂಜ್ಯರ ಕೃಪಾಶೀರ್ವಾದ ಅಂತ ಹೇಳಬಹುದು. ಜೊತೆಗೆ ಟೋಟಲ್ ಎಷ್ಟು ಮೇಸ್ಟ್ಗಳು ಟೋಟಲ್ ಟೀಚರ್ಸ್ ನಿಮ್ಮ ಹೋಲ್ ವಿಲೇಜ್ ಇಂದ ನಿಮ್ಮ ಶಿಕ್ಷಣ ಸಂಸ್ಥೆನಿಂದ ಇವತ್ತು ಬಂದಿರ್ತಾರೆ ಆಚೆ? 1970s ಪೂಜ್ಯ ಸ್ವಾಮೀಜಿ ಶುರು ಮಾಡಿದಿಂದ ಇದುವರೆಗೂ ಸುಮಾರು ಎಷ್ಟು ಟೀಚರ್ಗಳು ಬಂದಿರ್ತಾರೆ ನಿಮ್ಮ ಊರಲ್ಲಿ? ನಿಮ್ಮ ಊರಿಂದ ಈಗ ಬೇರೆ ಬೇರೆ ಕಡೆನೂ ಇರ್ತಾರೆ, ಡಿಗ್ರಿ ಕಾಲೇಜ್ ಅಲ್ಲಿ ಇರ್ತಾರೆ, ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ಇರ್ತಾರೆ, ಎಲ್ಲಿ ಬೇಕಾದ್ರೆ ಇರ್ತಾರೆ. ಬಟ್ ಅದು ಎಷ್ಟ್ ಜನ ಇರ್ತಾರೆ ಟೋಟಲ್? ಸರ್ ತರಬೇತಿ ಕೇಂದ್ರದಲ್ಲಿ ಸುಮಾರು ನಂಬರ್ ಹೇಳಿ ಪರವಾಗಿಲ್ಲ, ಅದ್ರಲ್ಲಿ ನಾವು ಯಾವ್ದು ಕನಿಷ್ಠ 4,000-5,000 ಸೇವೆ ಸಲ್ಲಿಸ್ತಾ ಇದ್ದಾರೆ ಸರ್. ಅದರಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯಿಂದ ಶಿಕ್ಷಣವನ್ನು ಪಡೆದಿರತಕ್ಕಂತ ವಿದ್ಯಾರ್ಥಿಗಳು ಸಾಕಷ್ಟು ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಅದು KAS ಮಾಡಿದ್ದಾರೆ, IAS ಮಾಡಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಜನ PSI ಆಗಿದ್ದಾರೆ, SP ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಆರ್ಮಿಯಲ್ಲಿ ಆರ್ಮಿ ಆಫೀಸರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ, ಏರ್ಫೋರ್ಸ್ ನಲ್ಲಿ ಇದ್ದಾರೆ, ನೇವಿಯಲ್ಲಿ ಇದ್ದಾರೆ, ಹೀಗೆ ಎಲ್ಲರೂ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಲ್ಲಿ ಸೇವೆ. Just wanted to share this particular point with everybody out here is that today you take a name of profession, the village people are actually there, whether it is a KS, whether it is IAS, whether it is Army, Navy, Air Force or any kind of a job. ಸ್ವಲ್ಪ ಜನ ತಮ್ಮ ಬಗ್ಗೆ ವಿಚಾರಣೆ ಕೊಡಕ್ ಶುರು ಮಾಡಿದ್ದಾರೆ ಫೇಸ್ಬುಕ್ ಅಲ್ಲಿ.
ಒಬ್ರು ಹೇಳಿದ್ದಾರೆ, ಸಿಮಿ ನಾಗಿ ಅವ್ರು ಹೇಳಿದ್ದಾರೆ ಹೈದರಾಬಾದ್ ಇಂದ, ನೀವೆಲ್ಲ ರಿಯಲಿ ನೇಷನ್ ಬಿಲ್ಡರ್ಸ್, ಒಂದು ರಾಷ್ಟ್ರ ನಿರ್ಮಾಣ ಮಾಡೋ ಕೆಲಸ ತಮ್ಮ ಊರು ಮಾಡಿದಿ ಅಂತ ಸಿಮಿ ನಾಗಿ ಅವರು ಹೈದರಾಬಾದ್ ಇಂದ ಹೇಳ್ತಾ ಇದ್ದಾರೆ. ಓಡಾ ಕಪೂರ್ ಅವರು ಹೇಳ್ತಾ ಇದ್ದಾರೆ ತಮ್ಮ ಊರು ಬಗ್ಗೆ ಈ ಕಾರ್ಯಕ್ರಮ ನೋಡಿ, ಈಗ ಹೇಳ್ತಾ ಇದ್ದಾರೆ ದಟ್ ನಾವು ಒಂದು ಗ್ರಾಮನ ಅರ್ಥ ಮಾಡ್ಕೋಬೇಕಾದ್ರೆ ಆ ಗ್ರಾಮದಲ್ಲಿ ಇರೋ ಎಜುಕೇಟರ್ ಇರೋ, ಐ ಥಿಂಕ್ ಈಗ ಇವ್ರು ಮಾತಾಡ್ತಾ ಇರೋ ಗುರುಗಾಂವ್, ಡೆಲ್ಲಿ ಪಕ್ಕದಲ್ಲಿ ಗುರುಗಾಂವ್ದಿಂದ ಈ ಕಮೆಂಟ್ ಹೇಳಿದ್ದಾರೆ, ತಮ್ಮ ಊರಲ್ಲಿ ಮಾಡಿರೋ ಪ್ರಯತ್ನ ಇಸ್ ಅ ವೆರಿ ಗ್ರೇಟ್ ಇನಿಷಿಯೇಟಿವ್, ನೆಕ್ಸ್ಟ್ ಏನೋ ಇದೆಲ್ಲ ಒಳ್ಳೆ ಕಾರ್ಯಕ್ರಮ ಅಂತ. ಅದೇ ಪ್ರಕಾರ ಬೆಂಗಳೂರಲ್ಲಿ, ಬೆಂಗಳೂರಿಂದ ಗಣಪತಿ ಅವ್ರು ಹೇಳಿದ್ದಾರೆ, ಸೊ ಸ್ಯಾಟಿಸ್ಫೈಯಿಂಗ್ ಟು ಸಿ ರಿಯಲ್ ಟೀಚರ್ಸ್ ಅಪ್ಹೋಲ್ಡಿಂಗ್ ದಿ ವ್ಯಾಲ್ಯೂಸ್ ಆಫ್ ಎಜುಕೇಶನ್ ಇನ್ ದಿ ಏಜ್ ಆಫ್ ಕಮರ್ಷಿಯಲ್ ಎಜುಕೇಶನ್. ಒಂದು ಕಮರ್ಷಿಯಲ್ ಎಜುಕೇಶನ್ ಎಲ್ಲಾ ಕಡೆ ಇರುವಾಗ ನಿಮ್ಮ ಗ್ರಾಮದಲ್ಲಿ ಒಂದು ಸ್ವಾಮೀಜಿ ಮತ್ತೆ ನೀವೆಲ್ಲ ಸೇರಿ ಇನ್ನೂ ಆ ವ್ಯಾಲ್ಯೂಸ್ನ ಇಟ್ಕೊಂಡು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ, ಇದು ಬಗ್ಗೆ ಬೆಂಗಳೂರಿಂದ ಗಣಪತಿ ರಘುಬಾಲನ್ ಅವರು ಹೇಳ್ತಾ, ಅವರು ಒಂದು ಟೀಚರು ಟ್ರೈನರು, ಅವರು ತಮ್ಮ ಊರ ಬಗ್ಗೆ ಈ ವಿಷಯಗಳನ್ನ ಹೇಳಿದ್ದಾರೆ. ಸೊ ಇದು ಈ ತರ ಈಗ ಕಮೆಂಟ್ ಬರ್ತಾ ಇದೆ, ಅದನ್ನು ನನ್ನ ಸೈಡ್ ಬೈ ಸೈಡ್ ತಮ್ಗೆ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಸಂತೋಷ ನನಗೆ. ಇವತ್ತು ನಿಮ್ ಊರಿಗೆ ಬಂದ್ರೆ ಎಷ್ಟು ಜನ ಮೇಷ್ಟ್ರಗಳನ್ನ ನೋಡ್ಬೋದು? ನಾಳೆ ಬೆಳಿಗ್ಗೆ ನಿಮ್ ಊರಿಗೆ ಬಂದ್ರೆ ಒಂದು ಮನೆಗೊಂದಂತೆ ಹೇಳಿದ್ರು, ಎಷ್ಟು ಜನರನ್ನ ನಾವು ಎಷ್ಟು ಮೇಷ್ಟ್ರಗಳು ನೋಡ್ಬೋದು ನಾಳೆ ಬೆಳಿಗ್ಗೆ ನಿಮ್ ಊರಿಗೆ ಬಂದ್ರೆ? ನಾನು ಸರ್, ನಾಳೆ ನೀವು ನಮ್ಮ ಊರಿಗೆ ಬಂದ್ರು ನಾವು 700-900 ಜನ ಶಿಕ್ಷಕರು ತಮಗೆ ಕಾಣಿಸಿಕೊಳ್ಳೋದು ಸರ್. ಕರೆಕ್ಟ್, ವೆರಿ ಗುಡ್. ಸೊ ನನಗೆ ಅದು ತುಂಬಾ ಸಂತೋಷವಾದ ವಿಷಯ ಏನಂದ್ರೆ, ಒಂದು ಗ್ರಾಮದಲ್ಲಿ 900-1000 ಪೀಪಲ್, ಅರೌಂಡ್ 800-900 ಪೀಪಲ್, ಇಫ್ ದೇ ಆರ್ ದೇರ್ ಆಸ್ ಎ ಟೀಚರ್ಸ್, ದಟ್ ಮೀನ್ಸ್ ಈಚ್ ಟೀಚರ್ ಕ್ಯಾನ್ ಇನ್ಸ್ಪೈರ್ ಅನದರ್ 10 ಮೋರ್ ಪೀಪಲ್, ಅನದರ್ 50 ಮೋರ್ ಪೀಪಲ್, ಅಂಡ್ ದಟ್ ಇಸ್ ಹೌ ದ ವಿಲೇಜ್ ಟ್ರಾನ್ಸ್ಫಾರ್ಮೇಶನ್ ಕ್ಯಾನ್ ಆಕ್ಚುಲಿ ಹ್ಯಾಪನ್. ನನಗೆ ಲಾಸ್ಟ್ ಪ್ರಶ್ನೆ ಇವತ್ತು ಕಾರ್ಯಕ್ರಮದಲ್ಲಿ, ನಾವು ಇಂಥ ಒಂದು ಗ್ರಾಮನ ಬೇರೆ ಯಾವ್ದಾದ್ರು ಊರಲ್ಲಿ ಮಾಡ್ಬೇಕಾದ್ರೆ, ಇಂಚಲ್ ತರ ನಾವು ಇನ್ನೊಂದ್ ಕಡೆ ಎಲ್ಲಾದ್ರೂ ಒಂದು ಗ್ರಾಮನ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ವಾಟ್ ಶುಡ್ ವಿ ಡೂ ಟು ಕ್ರಿಯೇಟ್ ಅನದರ್ ಇಂಚಲ್? ಬಿಕಾಸ್ ಲಾಸ್ಟ್ ಮುಂದಿನ ಲಾಸ್ಟ್ ಸಂಡೇ ನಾನು ತಮಿಳ್ನಾಡಲ್ಲಿ ಇದ್ದೆ, ಅಲ್ಲೂ ಇದೇ ಪ್ರಕಾರ ಒಂದು ಹೆಡ್ ಮಾಸ್ಟರ್, ನಿಮ್ ಊರಲ್ಲಿ ಒಂದು ಸ್ವಾಮೀಜಿ ಇದ್ರು, ಅವ್ರ ಊರಲ್ಲಿ ಒಂದು ಟೀಚರ್ ಇದ್ರು, ಸುಬ್ಬರಾಜ್ ಅಂತ ಒಂದು ಟೀಚರ್ ಇದ್ರು, ಕಾಲಿ ಟೀಚರ್ ಅಂತ ಒಂದು ಟೀಚರ್ ಇದ್ರು, ಅವ್ರು ಮನೆ ಮನೆಗೆ ಹೋಗಿ ಎಲ್ಲಾರ್ಗು ಹೇಳಿ ಹೇಳಿ ಹೇಳ್ಕೊಡ್ತಾ ಇದ್ರು. ಅವ್ರಿಗೆ ನಿಮ್ ಊರ್ ತರ ಅವ್ರಿಗೂ ಕಷ್ಟ, ಅವ್ರ ಊರಲ್ಲಿ ಯಾರು ಬರ್ತಾ ಇರ್ಲಿಲ್ಲ, ಅವ್ರ ಊರಲ್ಲಿ ಬರೀ ಪ್ರೈಮರಿ ಶಾಲೆ ಮಾತ್ರ ಇತ್ತು, ಬಟ್ ಆ ಊರಲ್ಲಿ ಅಷ್ಟು ಚೆನ್ನಾಗಿ ಎಲ್ಲ ಕೆಲಸ ಮಾಡಿ ಅವರು ಆ ಊರಲ್ಲಿ ಪರಿವರ್ತನೆ ಮಾಡುದು. ಇವಾಗ ನಿಮ್ಮ ಊರ್ ತರ ಇನ್ನು ನಾವು ಊರ್ ರೆಡಿ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ನಿಮ್ಮ ಅಭಿಪ್ರಾಯ? ಎಲ್ರು ಒಂದ್ ಕಡೆಯಿಂದ ಹೇಳ್ಕೊಂಡ್ ಬರ್ಬೋದು. ಎಸ್ ಸರ್, ಏನ್ ಮಾಡ್ಬೋದು? ಹೇಳಿ, ಪರವಾಗಿಲ್ಲ, ಅದ್ರಲ್ಲಿ ಏನಿಲ್ಲ, ಯಾರ್ ಬೇಕಾದ್ರೆ ಹೇಳ್ಬೋದು. ನಾನು ಶ್ರೀ ಶಿವಾನಂದ ಪಳ್ಳಿ ಅಂತ, ಶ್ರೀ ಶಿವಾನಂದ ಭಾರತೀಯ ಶಿಕ್ಷಣ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳು. ನನ್ನ ಅಭಿಪ್ರಾಯದ ಪ್ರಕಾರ ಈ ನಮ್ಮ ಇಂಚಲ ಗ್ರಾಮದಂತೆ ಒಂದು ಒಳ್ಳೆಯ ಶಿಕ್ಷಣ ಗ್ರಾಮವನ್ನ ಮಾಡಬೇಕಾಗಿತ್ತು ಅಂತಂದ್ರೆ ಆ ಊರಲ್ಲಿ ಇರುವಂತಹ ವಾತಾವರಣ ಪ್ರಮುಖವಾದದ್ದು. ಅದಕ್ಕೆ ಕಾರಣ ಆ ಗ್ರಾಮದ ಹಿರಿಯರು ಮತ್ತು ಜೊತೆಗೆ ಅಲ್ಲಿರುವಂತಹ ಶಿಕ್ಷಣ ತಜ್ಞರು ಅಥವಾ ಶಿಕ್ಷಣ ಪ್ರೇಮಿಗಳು ತಾವೆಲ್ಲ ಕೂಡಿಕೊಂಡು ಈ ಒಂದು ಯಂಗ್ ಜನರೇಷನ್ ಅಂತ ಏನದಲ್ಲ, ಈ ಯಂಗ್ ಜನರೇಷನ್ ಅನ್ನ ತುಂಬಾ ಹುರಿದುಂಬಿಸಿ ಅವರಿಗೆ ಶಿಕ್ಷಣದ ಮಹತ್ವವನ್ನ, ತಮ್ಮ ಭಾವಿ ಜೀವನವನ್ನ ನಡೆಸುವಂತ ಮಾರ್ಗವನ್ನ ಅವರು ತಿಳಿಸಿಕೊಟ್ರ, ಆ ಒಂದು ಗ್ರಾಮದಲ್ಲಿ ಇರುವಂತಹ ಯಂಗ್ಸ್ಟರ್ಸ್ನೂ ಕೂಡ ತಮ್ಮ ಮಕ್ಕಳನ್ನಾಗ್ಲಿ ತಮ್ಮ ಸಹೋದರ ಸಹೋದರಿಯರನ್ನಾಗ್ಲಿ ಅವರು ವಿದ್ಯಾರ್ಥಿಗಳನ್ನ ಆ ಶಿಕ್ಷಣ ಮಾರ್ಗದ ಕಡೆಗೆ ಕರೆದೊಯ್ಯಬಹುದು. ಇದಕ್ಕೆ ಶಿಕ್ಷಣ ಕ್ರಾಂತಿ ಅನ್ನುವಂಥದ್ದನ್ನ ಮಾಡಬೇಕಾಗಿತ್ತು ಅಂತಂದ್ರೆ ನಮ್ಮ ಗ್ರಾಮದಲ್ಲಿ ಇರುವಂತಹ ನಮ್ಮ ಪೂಜ್ಯ ಶ್ರೀ ಶಿವಾನಂದ ಭಾರತೀ ಮಹಾಸ್ವಾಮಿಗಳಂತ ಪೂಜ್ಯರು ಅಲ್ಲಿಯೂ ಕೂಡ ಇದ್ರೆ ಬಹಳ ಒಳ್ಳೆಯದು. ಒಂದು ವೇಳೆ ಇಲ್ಲದೆ ಇದ್ರೂ ಕೂಡ ಅಲ್ಲಿ ಆ ಗ್ರಾಮಸ್ಥರು ಹಿರಿಯರು ವಿದ್ಯಾವಂತರು ಈ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿ ಆ ಇರುವ ಮುಂಬರುವಂತಹ ಪೀಳಿಗೆಗೆ ಶಿಕ್ಷಣದ ಮಹತ್ವವನ್ನ ತಿಳಿಸಿಕೊಡ್ಬೇಕು. ಅಂದಾಗ ಮಾತ್ರ ಅಲ್ಲಿ ಶಿಕ್ಷಣದ ಮೌಲ್ಯ ಏನ ಅನ್ನೋದು ಮುಂಬರುವಂತಹ ಪೀಳಿಗೆಗೆ ಗೊತ್ತಾಗುತ್ತೆ. ಯಾಕಪ್ಪ ಅಂತಂದ್ರೆ ಇಂದಿನ ಬಾಲಕರು ನಾಳಿನ ನಾಗರಿಕರು ಅನ್ನುವಂತ ಮಾತನ್ನ ನಾವು ಆ ಮಗುವಿಗೆ ಹೇಳಿಕೊಡ್ಬೇಕು.
ಈ ಶಿಕ್ಷಣ ಕ್ಷೇತ್ರದವನ್ನ ಶಿಕ್ಷಣವನ್ನ ಕೊಡೋದ್ರಿಂದ ಕೇವಲ ಶಿಕ್ಷಣ ಅಂತಾರ ಒಂದೇ ರೀತಿ ಅಂತ ಅಲ್ಲ, ಇದು ಔದ್ಯೋಗಿಕ ಇರಬಹುದು, ಆ ನಂತರ ಕೃಷಿ ಕ್ಷೇತ್ರ ಇರಬಹುದು, ಆರೋಗ್ಯ ಕ್ಷೇತ್ರ ಇರಬಹುದು, ಆ ನಂತರ ಆಧ್ಯಾತ್ಮಿಕ ಕ್ಷೇತ್ರ ಇರಬಹುದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಈ ಶಿಕ್ಷಣ ಅನ್ನುವಂಥದ್ದು ನಮಗ ಬಹಳ ಮುಖ್ಯವಾಗಿದೆ. ಇಂಥ ಶಿಕ್ಷಣವನ್ನ ನಾವು ಆ ಗ್ರಾಮದ ಮಕ್ಕಳಿಗೆ ಕೊಡಿಸಿದ್ರ ಅಥವಾ ಆ ಗ್ರಾಮದ ಯಂಗ್ಸ್ಟರ್ಸ್ ನಾವು ಇದನ್ನ ಕಲ್ಪನೆ ಮಾಡಿಕೊಟ್ರ ಆ ಒಂದು ಗ್ರಾಮ ನಮ್ಮ ಇಂಚಲ ಗ್ರಾಮದಂತೆ ಮಾದರಿ ಗ್ರಾಮವಾಗುವಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಅನ್ನುವಂತ ನನ್ನ ಅಭಿಪ್ರಾಯ. ಒಂದ್ ನಿಮಿಷ. One thing what the Kohli sir, the secretary of the education society, his view is very, very clear. He says, first and the foremost thing, vatavarna, the village environment has to be very, very clear. If there is no conducive environment, you will never be able to make a difference. That is something very, very important. So if you are not going to make the difference, you are not going to take anywhere anything. That is the first part. Second point, our head is the ಜನರೇಷನ್ ಟು ಜನರೇಷನ್, ಒಂದು ಜನರೇಷನ್ ದ ಹಿಡಿದು ಇನ್ನೊಂದು ಜನರೇಷನ್ಗೆ, ಒಂದು ಜನರೇಷನ್ ದ ಹಿಡಿದು ಇನ್ನೊಂದು ಜನರೇಷನ್ಗೆ, ಇಟ್ ಹ್ಯಾಸ್ ಟು ಕೈಂಡ್ ಆಫ್ ಕೀಪ್ ಮೂವಿಂಗ್ ಆನ್, ವಿಚ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ಅಂಡ್ ಒಂದು ಈಗ ನಿಮ್ಮ ಫ್ರೇಮ್ ಅಲ್ಲಿ ನೀವು ನೋಡಬಹುದು, ಯು ಕ್ಯಾನ್ ಸಿ ದಟ್ ಆಲ್ ದೀಸ್ ಆರ್ ದ ಟೀಚರ್ಸ್, ಆಲ್ ದೀಸ್ ಪೀಪಲ್, ಲುಕ್ ಅಟ್ ದ ಇನ್ಫ್ರಾಸ್ಟ್ರಕ್ಚರ್ ಇನ್ ದಟ್ ಪರ್ಟಿಕ್ಯುಲರ್ ವಿಲೇಜ್. ಈ ವಾತಾವರಣ ನೋಡಿ, ಆ ರೂಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇವರು ಎಷ್ಟು ಸೀರಿಯಸ್ ಆಗಿದ್ದಾರೆ ಎಜುಕೇಶನ್ ಬಗ್ಗೆ. ಅದು ತುಂಬಾ ಮುಖ್ಯ. ದಟ್ ಇಸ್ ಸಮಥಿಂಗ್ ವೆರಿ ವೆರಿ ಇಂಪಾರ್ಟೆಂಟ್. ಲುಕ್ ಅಟ್ ದಿ ಎನ್ವೈರ್ಮೆಂಟ್, ಹೂ ಸೇಸ್ ದಟ್ ದಿಸ್ ಇಸ್ ಅ ಸ್ಕೂಲ್ ಅ ವಿಲೇಜ್? ಯು ಶೋ ಮೀ ಸಮ್ ಆಫ್ ದ ಬೆಸ್ಟ್ ಸ್ಕೂಲ್ಸ್ ಇನ್ ದ ಕಂಟ್ರಿ ವಿಲ್ ನಾಟ್ ಹ್ಯಾವ್ ದಿಸ್ ಕೈಂಡ್ ಆಫ್ ಇನ್ಫ್ರಾಸ್ಟ್ರಕ್ಚರ್, ದಿಸ್ ಕೈಂಡ್ ಆಫ್ ಅ ಫೆಸಿಲಿಟಿ. ಅಂಡ್ ಲುಕ್ ಅಟ್ ದ ಟೀಚರ್ಸ್, ದೇ ಆರ್ ಪ್ಯಾಷನೇಟ್ ಟೀಚರ್ಸ್, ದಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ದ ಥರ್ಡ್ ಪಾಯಿಂಟ್ ವಾಟ್ ಈ ಟಾಕ್ಡ್ ಅಬೌಟ್ ಇಸ್ ದಿ ರೆಕಗ್ನಿಷನ್, ದಿ ಇಂಪಾರ್ಟೆನ್ಸ್ ಆಫ್ ಎಜುಕೇಷನ್. ಟುಡೇಸ್ ಸ್ಟೂಡೆಂಟ್ ಇಸ್ ಟುಮಾರೋಸ್ ಸಿಟಿಸನ್. That one particular point is something very, very important, which is coming out as explicitly as part of this particular learning. And the last part, what he said, is that it has to be connected to employment. Ondu employment ke connect madlilla andre, the people will not be able to try to look at it. Bere yaradru idu bagge bere enadru idea kodbektra sir helidu bitto, hey bere enadru idea idya heli helabodu sir. ನಿಜದು ಸರ್, ನಾವು ಸ್ವಾಮೀಜಿ ಅವ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಮಾತನಾಡ್ತಾ ಇರ್ಬೇಕಾದ್ರೆ ಅವರಿಂದ ನಾವು ಕೆಲವೊಂದು ಸಜೆಷನ್ ಅನ್ನ ತೆಗೆದುಕೊಂಡಿವಿ. ಅದರಲ್ಲಿ ಅವರ ಒಂದು ವೇದ ವಾಕ್ಯ ಅಂದ್ರೆ, ಒಂದಾಗಿ ಬಾಳಿರಿ ವಿಶ್ವ ಶಾಂತಿ ನೆಲೆಸಿರಿ ಅನ್ನುವಂತ ಒಂದು ವೇದ ವಾಕ್ಯ ಸ್ವಾಮೀಜಿ ಅವ್ರಿಗೆ. ವಸುದೈವ ಕುಟುಂಬಕಂ ಎನ್ನುವಂತೆ ನಾವು ಪ್ರತಿಯೊಂದು ಜೀವಿಯು, ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಯು ಸಹಿತ ನಾವು ಒಂದೇ ಕುಟುಂಬಕ್ಕೆ ಸೇರಿದವರು ಅನ್ನುವಂತಹ ಭಾವನೆಯನ್ನ ನಾವು ಪ್ರತಿಯೊಬ್ಬ ಶಿಕ್ಷಕರು ಬೆಳೆಸಿಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಿದರು. ಅದ್ರ ಜೊತೆಗೆ ಶಿಕ್ಷಕ ವೃತ್ತಿ ಯಾವುದೇ, ನಾವು ಇಷ್ಟೆಲ್ಲ ಇಂಚಲದಲ್ಲಿ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇದೀವಲ್ಲ, ಲಂಚ ತೆಗೆದುಕೊಳ್ಳದೆ ಮಾಡುತ್ತಿರುವಂತಹ ವೃತ್ತಿ ಯಾವುದು ಅಂತಂದ್ರೆ ಅದು ಶಿಕ್ಷಕ ವೃತ್ತಿ. ಇಲ್ಲಿ ಲಂಚ ಯಾವುದೂ ತೆಗೆದುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ವೃತ್ತಿ, ಇದನ್ನ ನಾವು ಗೌರವಿಸಬೇಕು. ಇನ್ ಮುಂದೆ ಇದು ಶಿಕ್ಷಕರಂತಂದ್ರೆ ಸಮಾಜದ ಒಂದು ಮಾದರಿಗಳು, ಇವರು ಮತ್ತೊಬ್ಬರನ್ನ ದೂಷಿಸಬಾರದು. ಅದೇ ರೀತಿಯಾಗಿ ಮಕ್ಕಳಿಗೆ ನಾವು ಆದರ್ಶ ವ್ಯಕ್ತಿಗಳಾಗಿದ್ರೆ, ಪ್ರಾಮಾಣಿಕರಾಗಿದ್ರೆ, ಶಿಸ್ತನ್ನ ನಾವು ಬೆಳೆಸ್ಕೊಂಡಿದ್ರೆ, ಶ್ರಮ ವಹಿಸಿ ಕೆಲಸ ಮಾಡುವಂತದ್ದನ್ನ ಕಲ್ತಿದ್ರೆ, ನಾವು ಸದಾ ಲವಲವಿಕೆಯಿಂದ ಇದ್ರೆ, ಮೂಢನಂಬಿಕೆಗಳಿಂದ ದೂರ ಇದ್ರೆ, ಧನಾತ್ಮಕವಾಗಿ ನಾವು ಯೋಚಿಸುವಂತವರಾಗಿದ್ರೆ, ಉತ್ತಮ ಹವ್ಯಾಸಗಳನ್ನ ಮೈಗೂಡಿಸಿಕೊಂಡವರಾಗಿದ್ರೆ, ಅದೇ ರೀತಿ ಮಕ್ಕಳಿಗೆ ಉತ್ತಮ ಮಾರ್ಗದರ್ಶಕರಾಗಿದ್ರೆ, ಸಮಯ ಪಾಲನೆಯನ್ನು ಸರಿಯಾಗಿ ಮಾಡುವಂತವರಾಗಿದ್ರೆ, ನಾವು ಶಿಕ್ಷಕ ವೃತ್ತಿಯನ್ನು ಸದಾ ಗೌರವಿಸುವಂತವರಾಗಿದ್ರೆ, ಮಕ್ಕಳಿಗೆ ವಿಷಯಗಳ ಬೋಧನೆಯ ಜೊತೆಗೆ ಮಾರಲ್ ಎಜುಕೇಶನ್, ನೈತಿಕ ಶಿಕ್ಷಣವನ್ನ, ಜೀವನ ಕೌಶಲಗಳನ್ನ ಕಲಿಸುವಂತವರಾಗಿದ್ರೆ, ಅದರ ಜೊತೆಗೆ ಉತ್ತಮ ಎನ್ವಿರಾನ್ಮೆಂಟ್ ಅಂದ್ರೆ ಒಳ್ಳೆಯ ವಾತಾವರಣ. ನಮಗ ಸ್ವಾಮೀಜಿ ಅವ್ರು ಹೇಳ್ತಾ ಇದ್ರೆ, ಕ್ಲಾಸ್ ರೂಮ್ನಲ್ಲಿ ಹೋದ್ರೆ ನಮ್ಮ ಮನಸ್ಸು ತುಂಬಬೇಕು. ಯಾರ ಮನಸ್ಸು ಅಂದ್ರೆ ಮಕ್ಕಳ ಮನಸ್ಸು ತುಂಬಬೇಕು. ಅಯ್ಯೋ ನಮ್ಮ ಶಿಕ್ಷಕರು ಎಷ್ಟು ಚೆನ್ನಾಗಿದ್ದಾರೆ, ನಮ್ಮ ಶಾಲೆ ಎಷ್ಟು ಚೆನ್ನಾಗಿದೆ ಅನ್ನುವಂತ ಭಾವನೆ ಮಕ್ಕಳಲ್ಲಿ ಮೂಡಿದೆ ಆದ್ರೆ, ಅವಾಗ ಈ ಒಂದು ಶಿಕ್ಷಕರಿಗೆ ಇರುವಂತಹ ಗೌರವ ಮನೋಭಾವನೆ ಸಮಾಜದಲ್ಲಿ ಹೆಚ್ಚಾಗಿ ಸಮಾಜದ ಉದ್ಧಾರ ಆಗ್ತದೆ, ನಮ್ಮ ನಾಡು ಉದ್ಧಾರ ಆಗ್ತದೆ, ನಮ್ಮ ದೇಶ ಉದ್ಧಾರ ಆಗ್ತದೆ ಅನ್ನುವಂತ ಮಾತನ್ನ ಸ್ವಾಮೀಜಿ ಅವ್ರು ಹೇಳಿದ್ರು. ಅದಕ್ಕೋಸ್ಕರ ನಾವು ಒಗ್ಗಟ್ಟಿನಿಂದ ಎಲ್ಲರೂ ಆದರ್ಶಪ್ರಾಯವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದೆ ಆದ್ರೆ,
ನಮ್ಮ ಇಲ್ಲಿ ಏನು ಹಿರಿಯರಿದ್ದಾರೆ ಇಂತಹ ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಒಂದು ಉತ್ತಮ ಸಮಾಜವನ್ನ ಕಟ್ಟಲಿಕ್ಕೆ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರು ಎಂತ ಸಮಸ್ಯೆಗಳನ್ನ ಎಂತ ಊರಿಗೆ ಬಂದಿರುವಂತಹ ಎಂತ ಸಮಸ್ಯೆಗಳನ್ನು ಸಹಿತ ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಸ್ವಾಮೀಜಿಯವರು ನಿನ್ನೆ ದಿವಸ ಬಹಳ ಉತ್ತಮವಾಗಿ ಚರ್ಚೆ ಮಾಡಿದ್ರು ಅದನ್ನ ನಾನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ ತುಂಬಾ ಧನ್ಯವಾದಗಳು Thank you. Tumba dhanyavaad. Just to quickly sum up this, that if everybody comes together as a cooperation and then makes a difference, I think we can actually do it. Nimge inno erad message ide. Ondu message bandirado Tamil Nadu inda aa Makkanur grama idiyala innondu teacher village alli iro headmaster retired headmaster Mani sir avaru tam ellarigoo salute maartta idare helta idare nam paravagi avargellarigoo namaskara heli anta ಇನ್ನೊಂದು ಡಾಕ್ಟರ್ ಕಲಾ ಮೋಹನ್ ಅವರು ಭೋಪಾಲಿಂದ ನಿಮ್ಗೆಲ್ರಿಗೂ ಸಲ್ಯೂಟ್ ಮಾಡ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಹೇಳ್ತಾರೆ ಇದು ತುಂಬಾ ಸಂತೋಷವಾಗಿದೆ, ಇಷ್ಟು ಟೀಚರ್ಗಳು ನಾವು ನೋಡೋದು ಅಷ್ಟು ಸಂತೋಷವಾಗಿದೆ. ಸೊ ಥ್ಯಾಂಕ್ ಯು ಮನಿ ಸರ್ ಅಂಡ್ ಕಲಾ ಮೋಹನ್ ಮ್ಯಾಮ್ ಟು ಟೇಕ್ ದಿಸ್ ಪರ್ಟಿಕ್ಯುಲರ್ ಆಪರ್ಚುನಿಟಿ. ಬೇರೆ ಯಾರು ಇವಾಗ ನೀವೆಲ್ಲರೂ ಇಲ್ಲಿ ಕೂತಿದ್ದೀರ, ಮುಂದಿನ ಜನ್ಮದ ಮುಂದಿನ ಜನರೇಷನ್ ಅಲ್ಲಿ ಬರೋ ಟೀಚರ್ಸ್ಗೆ ನಾವು ಏನ್ ಮೆಸೇಜ್ ಇದೆ ನಿಮ್ ಕಡೆಯಿಂದ? ಸಂಸ್ಥೆಯಲ್ಲಿ ಸಂಸ್ಥೆಯನ್ನ ತೆರೆದೇ ಇದ್ದರೆ ನಾವು ಹೊರಗಡೆ ಹೋಗಿ ಕಲೀಲಿಕ್ಕೆ ಅಂತೂ ಆಗ್ತಿರ್ಲಿಲ್ಲ. ನಮ್ಮ ಕಲಿಸಿದಂತ ಗುರುಗಳು ಹಾಗೂ ಅಪ್ಪಾಜಿಯವರ ಒಂದು ಆಶೀರ್ವಾದ ಬಂದರೆ ಈ ಸಂಸ್ಥೆಯನ್ನ ತೆರೆಯದೇ ಇದ್ದರೆ ನಾವು ಬೇರೆ ಕಡೆ ಹೋಗಿ ಕಲೀಲಿಕ್ಕೆ ಅಂತೂ ಆಗ್ತಿರ್ಲಿಲ್ಲ. ನಾನು 1ನೇ ತರಗತಿಯಿಂದ ಹಿಡ್ಕೊಂಡು ಅಪ್ ಟು ನೌಕರಿ ಹತ್ತಿದ ಮೇಲೆ ಊರು ಬಿಟ್ಟು ನೌಕರಿ ಹೋಗಿದ್ದೀನಿ ಸರ್. ಅದೊಂದು ಖುಷಿ ನನಗೆ, ಬೇರೆ ಕಡೆ ಕಲೀಲಿಕ್ಕೆ ಹೋಗಿಲ್ಲ. ಅದೊಂದು ನನಗ ನಮ್ಮ ಬರ್ತಿರ್ತಕ್ಕಂತ ಒಂದು ಸುದೈವ, ನಮ್ಮ ಊರಿಗೆ ದೊರಕಿಸಿರ್ತಕ್ಕಂತ ಒಂದು ಸದೈವ. ಅವರ ಒಂದ ಮುಂದಿನ ಪೀಳಿಗೆ ನೀವು ಕೊಡೋದು ಮುಂದಿನ ಪೀಳಿಗೆ ಏನ್ ಸಂದೇಶ? ಎಲ್ಲರೂ ಟೀಚರ್ ಆಗ್ಬೇಕಾ ಬೇಡವಾ? ಎಲ್ಲ ಹುದ್ದೆಗಳಿಗಿಂತಲೂ ಗುರು ಎಂಬ ಹುದ್ದೆಯು ಬಹಳ ಮಹತ್ವದ್ದಾಗಿದೆ. ಇನ್ನೊಬ್ಬರಿಗೆ ತಮ್ಮಲ್ಲಿರ್ತಕ್ಕಂತ ಜ್ಞಾನವನ್ನು ಎರೆಯುವಂತ ಒಳ್ಳೆಯ ಒಬ್ಬ ಶಿಕ್ಷಕರಾಗಿ ಸೇವೆಯನ್ನ ಮಾಡಲು ಆಯ್ಕೆಗೊಂಡಿದ್ದೆ ಆದಲ್ಲಿ ಈ ಒಂದು ನಮ್ಮ ಸಮಾಜವನ್ನ ಉತ್ತಮ ಒಂದು ಉತ್ತಮ ರೀತಿಯಲ್ಲಿ ಸಾಧಿಸಬಹುದು ನನ್ನ ಒಂದು ಅನಿಸಿಕೆ. ಸರ್, ಎಲ್ಲರೂ ಈ ಶಿಕ್ಷಕ ವೃತ್ತಿ ಬಗ್ಗೆ ಗೌರವ ಇಟ್ಕೊಂಡು ಈ ಶಿಕ್ಷಕ ವೃತ್ತಿಯಿಂದ ಉತ್ತಮವನ್ನ ಸಮಾಜವನ್ನ ಕಟ್ಟಬಹುದು. ಅದಕ್ಕೋಸ್ಕರ ಶಿಕ್ಷಕ ವೃತ್ತಿ ಪವಿತ್ರವಾದಂತಹ ವೃತ್ತಿ, ಇದನ್ನ ಎಲ್ಲರೂ ಆಯ್ಕೆ ಮಾಡ್ಕೊಳ್ಬೇಕು. ಬರೀ ಕೇವಲ ಉದ್ಯೋಗಕ್ಕಾಗಿ ನಾವು ಆಯ್ಕೆ ಮಾಡ್ಕೊಳ್ಬಾರ್ದು, ಒಂದು ಉತ್ತಮ ಸಮಾಜವನ್ನ ಕಟ್ಟಬೇಕಾಗ್ಯದ. ಆ ಕೆಲಸ ಗುರು ಅಂತಂದ್ರೆ ನಾವು ಎಲ್ಲಾ ದೃಷ್ಟಿಕೋನದಿಂದ, ಈಗ ನಮ್ಮ ಸ್ವಾಮೀಜಿಯವರು ಟೀಚರ್ ಆಗಿಲ್ಲ, ಉದ್ಯೋಗ ಮಾಡ್ತಾ ಇಲ್ಲ, ಅವ್ರು ಏನ್ಪ ಅಂದ್ರೆ ಒಂದು ವೇದಾಂತ ಪರಿಷತ್ತಿನ ಮುಖಾಂತರ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ, ಅದು ಗುರುಸ್ಥಾನ. ಹಾಗೆ ನಾವೆಲ್ಲರೂ ಗುರುಗಳಾದ್ರೆ ಉತ್ತಮ ಸಮಾಜ ನಮ್ಮ ದೇಶದಲ್ಲಿ ನಿರ್ಮಾಣ ಆಗ್ತದೆ. ಅದಕ್ಕೆ ಇದ್ರ ಬಗ್ಗೆ ಯಾರು ಈಗ ಕೋರ್ಸ್ಗಳಿದಾವೆ, ಡಿ ಎಲ್ ಇ ಡಿ ಅಂತ ಟಿ ಸಿ ಎಚ್ ಅಂತ ಇತ್ತು, ಡಿ ಎಡ್ ಆಯ್ತು, ಡಿ ಎಲ್ ಇ ಡಿ ಅಂತ ಬಂತು, ಇದನ್ನು ಉದ್ಯೋಗ ಸಿಗುವುದಿಲ್ಲ ಅನ್ನುವಂತ ತಾತ್ಸಾರ ಮನೋಭಾವನೆ ಬೆಳೆಸ್ಕೋಬೇಡ್ರಿ. ಇದರಿಂದ ಒಳ್ಳೆಯ ವ್ಯಕ್ತಿತ್ವವನ್ನ ಗಳಿಸ್ಕೊಳ್ಳಿಕ್ಕೆ ನಮಗ್ ಸಾಧ್ಯ. ಯಾರು ಬಿಇಡಿ ಡಿಇಡಿ ಅನ್ನ ಮಾಡಿಕೊಂಡಿದ್ದಾರೋ ಅವರಲ್ಲಿ ಒಳ್ಳೆಯ ವ್ಯಕ್ತಿತ್ವ ನಿರ್ಮಾಣ ಆಗ್ಯದ. ಆ ಒಳ್ಳೆಯ ವ್ಯಕ್ತಿತ್ವದಿಂದ ಉತ್ತಮ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯದ. ಅದಕ್ಕ ಈ ಶಿಕ್ಷಣದ ಬಗ್ಗೆ, ಯಾರು ಶಿಕ್ಷಕ ವೃತ್ತಿಯ ಬಗ್ಗೆ, ಶಿಕ್ಷಣದ ಬಗ್ಗೆ, ಆನಂತರ ಬಿಇಡಿ ತರಬೇತಿಗಳ ಬಗ್ಗೆ, ಡಿಇಡಿ ತರಬೇತಿಗಳ ಬಗ್ಗೆ ತಾತ್ಸಾರ ಮನೋಭಾವನೆ ಹೊಂದದೆ ಕೇವಲ ಉದ್ಯೋಗಕ್ಕಾಗಿ ಕಲಿಯದೆ ನಾವು ಯಾರೋ ಉತ್ತಮ ಹವ್ಯಾಸಗಳನ್ನ ಬೆಳೆಸಿಕೊಂಡಿದ್ದೀ ಆದ್ರೆ ಉದ್ಯೋಗಗಳು ನಮ್ಮನ್ನ ಹುಡುಕೊಂಡು ನಮ್ಮ ಹತ್ತಿರ ಬರ್ತಾರೆ. ಅದಕ್ಕೋಸ್ಕರ ನಾವು ಇದ್ರ ಬಗ್ಗೆ ಯಾರು ತಾತ್ಸಾರ ಮನೋಭಾವನೆ ಮಾಡೋಬೇಡ. ಇದೊಂದು ಪವಿತ್ರವಾದಂತ ವೃತ್ತಿ. ಈ ವೃತ್ತಿಯನ್ನ ನಾವೆಲ್ಲರೂ ಗೌರವಿಸೋಣ. ಎಲ್ಲರೂ ಬೇರೆ ಶಿಕ್ಷಣ ಪಿ ಯು ಸಿ ಅಥವಾ ಡಿಗ್ರಿಗಿಂತ ಉತ್ತಮವಾದಂತ ಶಿಕ್ಷಣ ಇದು ಅಂತ ಹೇಳಿ ಹೇಳಬಹುದು. ಅದಕ್ಕೋಸ್ಕರ ಎಲ್ಲರೂ ಶಿಕ್ಷಕರಾದ್ರೆ, ಶಿಕ್ಷಕ ವೃತ್ತಿಯನ್ನ ಗೌರವಿಸಿದ್ರೆ ಸಮಾಜ ಉದ್ಧಾರ ಆಗ್ತದೆ ಅಂತ ಹೇಳಿ ಮುಂದಿನ ಪೀಳಿಗೆಗೆ ಒಂದು ಸಜೆಷನ್ ಕೊಡ್ತೀನಿ. ವೆರಿ ಗುಡ್.
ಬೇರೆ ಇನ್ನೇನಾದ್ರು ನಿಮ್ಗೆ ಇನ್ನು ಎರಡು ಕಮೆಂಟ್ ಬಂದಿದೆ ನಿಮ್ಗೆ ಆ ಚೆನ್ನೈ ತಮಿಳ್ನಾಡಿಂದ ಬಂದಿರೋರು ಮೇಸ್ಟ್ರಗಳು ತಮ್ಗೆ ಯುನೋ ಕನೆಕ್ಟ್ ಮಾಡ್ತಾರೆ ತಮ್ಮ ಜೊತೆಗೆ ಅವರು ಟಚ್ ಅಲ್ಲಿ ಇರ್ತಾರೆ ವಿಜಯಲಕ್ಷ್ಮಿ ಡಾಕ್ಟರ್ ವಿಜಯಲಕ್ಷ್ಮಿ ಅವ್ರು ಹೇಳ್ತಾ ಇದಾರೆ ಮೈ ಸೆಲ್ಯೂಟ್ ಟು ಆಲ್ ದ ವಂಡರ್ಫುಲ್ ಟೀಚರ್ಸ್ ದೇ ಆರ್ ದ ರಿಯಲ್ ಹೀರೋಸ್ ನೀವೆಲ್ಲ ರಿಯಲ್ ಹೀರೋಸ್ ಅಂತ ಹೇಳ್ತಾ ಇದಾರೆ ಇನ್ನೊಂದು ಸಂಗೀತಾ ಕಲ್ಹೌತಿ ಅವ್ರು ಹೇಳ್ತಾ ಇದ್ದಾರೆ ವಿ ಆರ್ ಹ್ಯಾಪಿ ಟು ನೋ ಟೀಚರ್ಸ್ ವಿಲೇಜ್ ವಿ ಆರ್ ಸೆಲ್ಯೂಟ್ ಟು ಎವ್ರಿ ಒನ್ ವಿ ನೀಡ್ ಟೀಚರ್ಸ್ ಆಸ್ ಬ್ಯಾಕ್ ಬೋನ್ ಆಫ್ ದಿ ಯೂತ್ ಟು ಕ್ರಿಯೇಟ್ ಗುಡ್ ಕಂಟ್ರಿ ಫ್ರಮ್ ಬ್ಯಾಂಗ್ಲೋರ್ ಸೊ ಬ್ಯಾಂಗ್ಳೂರಿಂದ ಸಂಗೀತಾ ಕೋಲಿಯವರು ಏನ್ ಹೇಳೋದಂದ್ರೆ ತುಂಬಾ ಸಂತೋಷ ಆಗಿದೆ ಅವ್ರಿಗೆಲ್ಲ ತಮ್ಮ ಗ್ರಾಮದ ಬಗ್ಗೆ ಗೊತ್ತಾಗಿ ಅವರು ಹೇಳ್ತಾ ಇದಾರೆ ನಿಮ್ಮೆಲ್ರಿಗೂ ಅವರು ಸಲ್ಯೂಟ್ ಮಾಡ್ತಾ ಇದಾರೆ ತಮ್ಗೆ ಮಾಡಿರೋ ಕೆಲಸಗಳಿಗೆ ಅದು ತುಂಬಾ ಹೆಮ್ಮೆಯ ವಿಷಯ ಅಂತ ಅವರು ಮತ್ತೆ ತಿಳಿಸಿದ್ದಾರೆ ಲಾಸ್ಟ್ ನಮ್ಗೆ ಇನ್ನು ಒಂದೇ ಒಂದು ಪ್ರಶ್ನೆ ಅಂಡ್ ದೆನ್ ಐ ವಿಲ್ ಇನ್ನು ಒಂದೊಂದು ವಾಕ್ಯದಲ್ಲಿ ತಾವು ಎಲ್ಲರೂ ಏನೇನ್ ಹೇಳಕ್ ಇಷ್ಟಪಡ್ತೀರಾ ಒಂದೇ ಒಂದು ವಾಕ್ಯದಲ್ಲಿ ತಮ್ಮ ಊರಲ್ಲಿ ನಾನು ತಮ್ಮ ಊರಿಗೆ ಬಂದ್ರೆ ನಾನು ಯಾಕೆ ಬರಬೇಕು ತಮ್ಮ ಊರಿಗೆ ಒಂದೇ ಒಂದು ವಾಕ್ಯದಲ್ಲಿ ಎಲ್ರು ಹೇಳಬೇಕು ಟೀಚಿಂಗ್ ಬಗ್ಗೆ ಮಾತ್ರ ಟೀಚರ್ ಬಗ್ಗೆ ಮಾತ್ರ ಊಟ ಎಲ್ಲ ಆಮೇಲೆ ನೋಡೋಣ ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ ಊಟದ ಬಗ್ಗೆ ಅಲ್ಲ ನಾನು ಮಾತಾಡ್ತೀನಿ ನೀವು ನಿಮ್ಮ ಊರಿಗೆ ಬರ್ಬೇಕಾದ್ರೆ ಯಾತಕ್ಕೆ ಯಾರಾದ್ರೂ ನಿಮ್ಮ ಊರಿಗೆ ಬರ್ಬೇಕು ಒಂದೇ ಒಂದು ಲೈನ್ ಅಲ್ಲಿ ಟೀಚರ್ಸ್ಗೆ ಮೋಟಿವೇಶನ್ ಮಾಡಿದ್ರೆ ಯಾಕೆ ಬರ್ಬೇಕು ಯಾರು ಬೇಕಾದ್ರೆ ಎಲ್ರು ಒಂದೊಂದು ಲೈನ್ ಅಲ್ಲಿ ಹೇಳಿ ಅಷ್ಟೇ ಶುರು ಮಾಡಿ ಒಂದ್ ಕಡೆಯಿಂದ ಶುರು ಮಾಡಿ ಸರ್ ವಿ ವೆಲ್ಕಮ್ ಯು ಟು ನೋ ವಾಟ್ ದ ಮೆಟಾಮಾರ್ಫೋಸಿಸ್ ಅವರ್ ಸ್ವಾಮೀಜಿ ಹ್ಯಾಡ್ ಡನ್ ಇನ್ ಅವರ್ ವಿಲೇಜ್ ಲೆಟ್ ಯು ಸೀ ದ ಮೆಟಾಮಾರ್ಫೋಸಿಸ್ ಚೇಂಜಸ್ ಟ್ರಾನ್ಸ್ಫಾರ್ಮೇಶನ್ ಓಕೆ ಎಸ್ ಪ್ಲೀಸ್ ಕಮ್ ವಿ ಆನ್ ಬಿಹಾಫ್ ಆಫ್ ಆಲ್ ಅವರ್ ಟೀಮ್ ವಿ ವೆಲ್ಕಮ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ನೆಕ್ಸ್ಟ್ ಸರ್ ತಾವ್ ಹೇಳಿ ಯಾತಕ್ಕೆ ಅಂತ ಎಲ್ರಿಗೂ ಒಂದು ಊರಿಗೆ ಬಂದ್ರೆ ಇಲ್ಲಿ ಸ್ವಾಮೀಜಿಯವರ ದರ್ಶನ ಆಗ್ತದೆ ಅವ್ರ ಸ್ವಾಮೀಜಿಯವರ ಮಾತುಗಳನ್ನ ಕೇಳ್ರಿ ಇಲ್ಲಿ ಒಳ್ಳೆಯ ಹಿರಿಯರಿದ್ದಾರೆ ಮಾರ್ಗದರ್ಶಕರು ಇದ್ದಾರೆ ಬಹಳಷ್ಟು ಅನುಭವಗಳಿದ್ದಾರೆ ಅವರಿಂದ ಅನುಭವ ತೆಗೆದುಕೊಳ್ಳಿಕ್ಕೆ ನಮ್ಮೂರಿಗೆ ಬನ್ನಿರಿ ಸರ್ ಒಬ್ಬ ಶಿಕ್ಷಕ ಬರ್ತೀವಿ ಸ್ವಾಮೀಜಿ ಸ್ವಾಮೀಜಿ ಅವರ ಆಶೀರ್ವಾದ ಒಂದ್ ನಿಮಿಷ ಸ್ವಾಮೀಜಿಯವರ ಆಶೀರ್ವಾದ ಖಂಡಿತ ಪಡೆಯಕ್ ಬರ್ತೀನಿ ಬಂದೇ ಬರ್ತೀನಿ ಖಂಡಿತ ಅದಕ್ಕೆ ನಾನು ಕಾಯ್ಕೊಂಡಿದ್ದೀನಿ ಕೊರೋನಾ ಎಲ್ಲ ಸ್ವಲ್ಪ ಕಡಿಮೆ ಆಗ್ಬಿಡ್ಲಿ ನಿಮ್ ಊರ್ ಕಡೆ ರೋಡ್ಸ್ ಎಲ್ಲ ಅಲ್ಲೆಲ್ಲ ಕೆಲಸದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರು ಅದಕ್ಕೆ ಇಲ್ಲಾಂದ್ರೆ ನಾನು ನಿಮ್ ಜೊತೆಗೆ ಅಲ್ಲಿಂದಾನೆ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಸೊ ದ ಸೆಕೆಂಡ್ ಪಾಯಿಂಟ್ ವಾಟ್ ಈಸ್ ಸೇಯಿಂಗ್ ದಟ್ ಲುಕ್ ಔಟ್ ಫಾರ್ ದಿ ಎಕ್ಸ್ಪೀರಿಯನ್ಸಸ್ ಎಸ್ ನೆಕ್ಸ್ಟ್ ಹೇಳಿ ಸರ್ ಶಿಕ್ಷಕ ಒಬ್ಬ ಮಹಾನ್ ರಾಷ್ಟ್ರ ನಿರ್ಮಾಪಕ ಆ ದೃಷ್ಟಿಯಲ್ಲಿ ಶಿಕ್ಷಕರ ಮೌಲ್ಯವನ್ನ ಶಿಕ್ಷಕರೇ ಬಲ್ರು ಮತ್ತೊಬ್ಬರಿಗೆ ಜ್ಞಾನ ಇರೋದಿಲ್ಲ ಆ ರೀತಿ ತಾವು ಶಿಕ್ಷಕ ವೃತ್ತಿಯಲ್ಲೇ ಇರುವ ಮೂಲಕ ನಮ್ಮಂತ ಒಂದು ಶಿಕ್ಷಕರ ದರ್ಶನವನ್ನ ಮಾಡಿ ನಮ್ಮ ಶ್ರೀಗಳ ದರ್ಶನವನ್ನ ಮಾಡಿ ಅವರು ತಮ್ಮ ಜನ್ಮವನ್ನ ಸಾಫಲ್ಯ ಮಾಡ್ಕೊಳ್ಬೇಕಂತ ನನ್ನ ವಿನಂತಿಸ್ತೇನೆ ಖಂಡಿತ ಬಂದೇ ಬರ್ತೀನಿ ನಿಮ್ಮ ಊರಿಗೆ ಐ ವಿಲ್ ಶೋರ್ಲಿ ಗೋ ಹಿ ಸೇಸ್ ದಟ್ ಕಮ್ ಅಂಡ್ ಯು ನೋ ಗೆಟ್ ಇಂಟ್ರಾಕ್ಟ್ ವಿತ್ ಅದರ್ ಪೀಪಲ್ ನೆಕ್ಸ್ಟ್ ಸರ್ ನೆಕ್ಸ್ಟ್ ಅವ್ರ ಪಕ್ಕದಲ್ಲಿ ಕೂತಿರೋರು ಅವ್ರ ಒಂದು ಮಾತು ಹೇಳಿ ಎಲ್ಲರೂ ಒಂದೊಂದು ಸೆಂಟೆನ್ಸ್ ಅಲ್ಲಿ ನಾನು ಯಾಕೆ ನಿಮ್ಮ ಊರಿಗೆ ಬರ್ಬೇಕು ನಾನು ನೈತಿಕತೆಯ ಶಿಕ್ಷಣವನ್ನ ಶಿಕ್ಷಣ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಳ್ಳಲಿಕ್ಕೆ ಅದನ್ನ ಸ್ವಾಮೀಜಿಯವರ ಮಾತುಗಳಿಂದ ತಾವು ಆರಿಸಲಿಕ್ಕೆ ನಮ್ಮ ಗ್ರಾಮಕ್ಕೆ ನೀವು ತಾವು ಆಗಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ Okay, very good. Moral education is something which you should be really looking at it. Okay, next. ಶಿಕ್ಷಣ ಶಿಕ್ಷಕರ ತವರೂರಾಗಿರ್ತಕ್ಕಂತ ಇಂಚಲ ಕ್ಷೇತ್ರಕ್ಕೆ ತಮ್ಮ ಆಗಮನದಿಂದ ಇಲ್ಲಿ ಇರ್ತಕ್ಕಂತ ಶಿಕ್ಷಕರ ಕಾರ್ಖಾನೆಯಲ್ಲಿ ಶಿಕ್ಷಕರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ಪ್ರಚಾರ ಮಾಡಲಿಕ್ಕೆ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ ಅಂತ ಹೇಳಬಹುದು ಖಂಡಿತವಾಗಿ ಓಕೆ ಗುಡ್ ಕ್ಯಾರೆಕ್ಟರ್ಸ್ ಆಫ್ ದ ಟೀಚರ್ಸ್ ಕ್ಯಾನ್ ಬಿ ಗಾಟ್ ಟೇಕನ್ ಟು ಎವ್ರಿಬಡಿ ನೆಕ್ಸ್ಟ್ ತಾವಿಲ್ಲಿ ನಮ್ಮ ಇಂಚಲ ಗ್ರಾಮಕ್ಕೆ ಆಗಮಿಸುವುದರಿಂದ ಸಾಮಾನ್ಯ ಶಿಕ್ಷಕರ ಜೊತೆ ಇಲ್ಲಿ ಸಂಸ್ಕೃತ ಶಿಕ್ಷಕರು ಕೂಡ ಇದ್ದಾರೆ ಅದೊಂದು ಸಬ್ಜೆಕ್ಟ್ ಉಳ್ಕೊಂಡಿದ್ದಾಗಲೇ ಅದನ್ನು ಸ್ವಲ್ಪ ನಾನು ವಿವರಣೆ ಕೊಟ್ಟಿದ್ದೇನೆ ಸ್ವಾಮೀಜಿಯವರು 1975ರಲ್ಲಿ ಸಂಸ್ಥೆ ಸ್ಥಾಪನೆ ಮಾಡಿದ ತಕ್ಷಣ ಬರೀ ಪ್ರಾಥಮಿಕ ಶಾಲೆ ಒಂದೇ ಪ್ರಾರಂಭ ಮಾಡಿದಪ್ಪ ಹೈಸ್ಕೂಲ್ ಒಂದೇ ಪ್ರಾರಂಭ ಮಾಡಲಿಲ್ಲ ಅವರು 1976ರಲ್ಲಿ ಇಲ್ಲಿ ಸಂಸ್ಕೃತ ಪಾಠಶಾಲೆ ಅನ್ನುವಂತ ಒಂದು ಸಂಸ್ಕೃತ ಸ್ಕೂಲ್ ಅನ್ನು ಪ್ರಾರಂಭ ಮಾಡಿದ್ರು ಅದಕ್ಕೆ ಪ್ರಥಮದಲ್ಲಿ ಅವರೇ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು ಸಂಸ್ಕೃತ ಸ್ಕೂಲ್ ಹೌದು ಸರ್ ನಮ್ಮ ಸಹೋದರ ಶಿಕ್ಷಕರಲ್ಲಿ ಸೋಮಣ್ಣ ಅವರು ಅವರ ಹತ್ತಿರ ಸಹಾಯಕ ಶಿಕ್ಷಕರಿಗೆ ಕಾರ್ಯನಿರ್ವಹಿಸುತ್ತಿದ್ದರು ಬರುವಂತ ಪ್ರಥಮ ಮತ್ತು ಕಾವ್ಯ ಅನ್ನುವಂತ ಎರಡು ತರಗತಿಗಳನ್ನು ತೆಗೆದು ಪ್ರಾಥಮಿಕ ಮಾಧ್ಯಮಿಕ ಸಂಸ್ಕೃತವನ್ನ ಬೋಧನೆ ಮಾಡ್ತಾ ಬಂದ್ರು ಆಮೇಲೆ ಅವರು ಧರ್ಮ ಪ್ರಚಾರಕ್ಕೆ ಇಳಿದ ಮೇಲೆ ಅದಕ್ಕೆ ಆದಂತ ಒಂದು ಅನುದಾನ ಸಂಹಿತೆಯನ್ನ 1977
ಎಂಟರಲ್ಲಿ ಪ್ರಾರಂಭ ಆಯ್ತು. 85ರಲ್ಲಿ ಅದಕ್ಕೆ ಒಂದು ಅನುದಾನ ಸಹಿತಿಯನ್ನು ಕರ್ನಾಟಕ ಸರ್ಕಾರ ಕೊಟ್ಟು 87-88ಗೆ ಅದ ಅನುಮೋದನೆ ಆಯ್ತು. ಅಲ್ಲಿಂದ ಇಲ್ಲಿವರೆಗೆ ಇಲ್ಲೂ ಕೂಡ ಪ್ರಾಥಮಿಕ ಶಿಕ್ಷಕರ ತರಬೇತಿ ಕೇಂದ್ರ ಜೊತೆಗೆ ಸಂಸ್ಕೃತ ಶಿಕ್ಷಕರ ತರಬೇತಿ ಕೇಂದ್ರ ಕೂಡ ಇದೆ ಇಂಚಲ ಗ್ರಾಮದಲ್ಲಿ. ಸುಮಾರು ನಮ್ಮ ಪಾಠಶಾಲೆಯಲ್ಲಿ 2000-2001 ಇಸ್ವಿಯಿಂದ ಸಂಸ್ಕೃತ ಪಾಠಶಾಲಾ ಶಿಕ್ಷಕರ ತರಬೇತಿ ಕೇಂದ್ರ ಕೂಡ ನಡೀತಾ ಇದೆ. ಸಾಹಿತ್ಯ ತರಗತಿ ಇಲ್ಲಿ ನಮ್ಮಲ್ಲಿ ಕಲಿತಂತ ಸಂಸ್ಕೃತ ಶಿಕ್ಷಕರು ಕರ್ನಾಟಕ ರಾಜ್ಯದ ತುಂಬಾ ಸುಮಾರು 300 ಜನ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರ ಹೆಸರು ಕೂಡ ನಮ್ಮ ಹತ್ರ ಇದೆ. ಇದಕ್ಕಾಗಿ ನಮ್ಮ ಸರ್ಕಾರದವರು ಸಂಸ್ಕೃತ ವಿಶ್ವವಿದ್ಯಾಲಯ ಕೂಡ ಪ್ರಾರಂಭ ಮಾಡಿದ್ದಾರೆ. ನಾವು ಇಲ್ಲಿ ಬರೋದ್ರಿಂದ ಸಂಸ್ಕೃತ ಶಿಕ್ಷಕರು ಕೂಡ ನಮ್ಗೆ ಸಿಗ್ತಾರ ಅನ್ನುವಂತ ಒಂದು ಭರವಸೆ ಹೇಳ್ತೇನೆ. ಆಮೇಲೆ ಇದ್ರ ಜೊತೆಗೆ ನಮ್ಮ ಸ್ವಾಮೀಜಿ ಅವ್ರು ಏನ್ ಮಾಡಿದ್ರು, ಈ ನಮ್ಮ ಇಂಚಲ ಗ್ರಾಮದ ಸರೌಂಡಿಂಗ್ ಒಂದು 15 ಕಿಲೋಮೀಟರ್ ಅಂತರದಲ್ಲಿ ಸುಮಾರು ಒಂದು 10-15 ಗ್ರಾಮೀಣ ಪ್ರದೇಶದ ಹಳ್ಳಿಗಳು ಬರ್ತಾವ ಸರ್. ಇವರೆಲ್ಲರಿಗೂ ಒಂದು ಆರೋಗ್ಯ ದೃಷ್ಟಿಯಿಂದ ಒಂದು ಆಸ್ಪತ್ರೆಯನ್ನು ಕೂಡ ಪ್ರಾರಂಭ ಮಾಡಿದ್ರು. ಆಸ್ಪತ್ರೆ ಪ್ರಾರಂಭ ಮಾಡಿ ಇದರ ಮೂಲಕ ಆಯುರ್ವೇದ ಮಹಾವಿದ್ಯಾಲಯವನ್ನ ತೆರೆದು ಅಲ್ಲಿ UGಯಿಂದ PGವರೆಗೆ, ಈಗ ನಮ್ಮ ಚೇರ್ಮನ್ ತಮ್ಗೆಲ್ಲ ಹೇಳಿದ್ರು ಸರ್ ಆಗ್ಲೇ, ನಮ್ಮ ಇಂಚಲದವರು 7ನೇ ತರಗತಿ ಮುಗಿದ ತಕ್ಷಣ 8ನೇ ತರಗತಿ 7 ಕಿಲೋಮೀಟರ್ ಹೋಗಿ ನಾವು ಕಲಿಯಬೇಕಾಗಿತ್ತು. ಆದ್ರೆ ನಮ್ಮ ಸ್ವಾಮೀಜಿಯವರ ಒಂದು ಆಶೀರ್ವಾದದಿಂದ ಕರ್ನಾಟಕದ 40 ರಾಜ್ಯದ ವಿದ್ಯಾರ್ಥಿಗಳು ಈ ಇಂಚಲ್ ಅನ್ನುವಂತ ಒಂದು ಗ್ರಾಮದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ ಸರ್. ಇವರು ಇಂತ ಒಂದು ಮಹತ್ವದ ಕಾರ್ಯವನ್ನು ನಮ್ಮ ಸ್ವಾಮೀಜಿ ಅವರು ಮಾಡಿದ್ದಾರೆ. ಸ್ವಾಮೀಜಿ ಅವರು ಅದಷ್ಟೇ ಅಲ್ಲದೆ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ನಮ್ಮ ಆಯುರ್ವೇದ ಆಸ್ಪತ್ರೆಯಿಂದ ಒಂದು ಆಂಬ್ಯುಲೆನ್ಸ್ ಇಟ್ಟಿದ್ದಾರೆ. ಅವ್ರನ್ನ ಫ್ರೀಯಾಗಿ ರೋಗಿಗಳನ್ನ ಮನೆಯಿಂದ ಕರ್ಕೊಂಡು ಬಂದು ಅವ್ರಿಗೆ ಉಪಚಾರ ಮಾಡಿ ಔಷಧೋಪಚಾರ ಕೊಟ್ಟು ಅವ್ರಿಗೆ ಉಪಹಾರ ಹಾಗೂ ಮಧ್ಯಾಹ್ನದ ಊಟವನ್ನು ಕೊಟ್ಟು ಅವರು ಗುಣಮುಖರಾದ ಮೇಲೆ ಅವ್ರ ಮನೆಗೆ ಹೋಗಿ ಅವ್ರನ್ನ ಬಿಡುವಂತ ವ್ಯವಸ್ಥೆ ಇದೆ. ನಮ್ಮ ಇಂಚಲ ಗ್ರಾಮ ಬೆಳಗಾವಿಯಿಂದ ಸುಮಾರು 50 ಕಿಲೋಮೀಟರ್ ಅಂತರದಲ್ಲಿದೆ. ಹೆಣ್ಣು ಮಕ್ಕಳಿಗೆ ಡೆಲಿವರಿ ಟೈಮ್ಗೆ ಬಹಳ ತೊಂದರೆ ಇತ್ತು ಸರ್. ಇಲ್ಲಿ ಸರಿಯಾದ ಬಸ್ ಇಲ್ಲ ಅನ್ನುವಂತ ಒಂದು ಊರಿಗೆ ಈಗ ಪ್ರತಿಯೊಂದು ಹೆಣ್ಣು ಮಕ್ಕಳು ತಾವು ನಮ್ಮ ಆಸ್ಪತ್ರೆಯಲ್ಲಿ ಉಚಿತವಾಗಿ ಹೆರಿಗೆಯನ್ನು ಮಾಡುವಂತ ಒಂದು ವ್ಯವಸ್ಥೆಯನ್ನು ಸ್ವಾಮೀಜಿ ಅವರು ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಪ್ರಿನ್ಸಿಪಾಲ್ ಅದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ನೀಡ್ತಾರೆ ಅಂತ ನಿಮ್ಮ ಮುಂದೆ ಹೇಳ್ಬೋದು ಸರ್. Next, so there was a Sanskrit village which was not available kind of a thing, which kind of got it now. Right. I'll give some inputs regarding this, sir. I'm Dr. Vinay Mohan, principal of Ayurvedic Medical College and hospital at Inchal. Here yes. We are conducting BAMS courses as well as MD and MS courses in various fields such as Kaya Chikitsa, etc. Why should you ask it as a question? Why should you come to Inchal and see us? Anywhere, if you can go, sir, you can see health, or you can see only education, or you can see only advances in agriculture or something like that. Whereas when you come to Inchal, you can see everything, almost all advances and research related to health, advances in agriculture, because the Matha is having nearly 70 acres of land. In that, first of all, research will be done, and that research material will be once again given over to the people over the surrounding villages, and the same seeds or the various cultivative methods and all will be given over to them. So this sort of research related to horticulture is also going on in our Matha, and also culture, arts, literature, like in Sanskrit already it has been discussed, and our social awareness towards the environment. If you can see over around Inchal, there was 6 years of famine. 6 years of famine, in spite of that, because of Swamiji's deeds, I tell you, he has given his own 10 acres of land to increase the groundwater during rainy season. Still, you can find very huge one big lake of 24 acres and another lake of 10 acres have been provided. So, towards environment and towards the moral values, why actually you should come over? Why you have asked another question to me, all of us over here, regarding why so many number of teachers? So we are having social responsibility, and because of that social responsibility, moral value and spiritual value, we are dwelling over here. Actually, I'm not from this place. I'm far over. I came from nearly 1500 kilometers away. I'm from Andhra Pradesh. I came here 15 years back. I've seen the deeds, and all our very big huge well-wishers are present over here. I'm no way concerned actually.
But still, I stayed over here. In this, everybody used to tell me, this is the last village of the backwardest taluk of the entire Karnataka, that is Saudatti. This is as per the statistics in 2005. So everybody told that you are a fool, why you are going there? You are a doctor, you can spend so much of amount everywhere. So you can earn so much money. Why you are going there? So only because of Swamiji and all these fellows, they have given me a lot of confidence in me. And here, nobody is, I am not going anywhere, but students from Kashmir to Kanyakumari, not only in Ayurvedic studies, in so many, you can see university in diversity. And I am sure that if at all Swamiji is willing to have it as a deemed to be university, even here also you can see a university in the remotest area of South. Fine. Thank you very much. That is why you see all this. Now you have said me one more reason to basically come to your place and to understand your village. That is very, very important. Just a passing note, and let me try to quickly summarize all the inputs, whatever that we have been able to kind of put it across. The first and the foremost point, when we are trying to talk about new education policy, you heard, all of you heard the teachers, the real teachers who are there, you have seen them in action. And the most interesting thing which I loved in the whole conversation is that every time when I see these real heroes, every time when I see these real heroes, it gives me the confidence that yes, the teaching profession or teaching as a passion, I think can actually make a difference to a community. Okay, that's my first learning. Second, if there is a vision very, very clearly been defined, if there is a vision that has been very, very clearly defined, it can take anywhere people to kind of, you know, move ahead and take the journey to that kind of a level. Not only that, but I think it is my own learning that when we go to such villages, there is so much of whatever jargons we have been using. If you try to open the new education policy, in the new education policy, we are talking about community engagement, we are talking about new pedagogies, we are trying to talk about access, we are trying to talk about technology, we are trying to talk about diversity, you are talking about passion, you are talking about so many beautiful things in the new education policy. But these are the villages, these are the people, these are the real heroes who have actually made these things happen, made these things happen. And just a passing note, just wanted to understand from all of you, how do you feel today? What is the feeling which is happening when your village is going to go around with so many people across the country today? What is that you are trying to, trying to talk about this particular place and say that this is something which needs to be done? So, yeah, ಏನ್ ಅನಿಸ್ತಾ ಇದೆ ವೆನ್ ಯು ಆರ್ ಟ್ರೈಂಗ್ ಟು ಟಾಕ್ ಅಬೌಟ್ ಈ ಕಾರ್ಯಕ್ರಮ ಬಗ್ಗೆ ಈ ಪ್ರೋಗ್ರಾಮ್ ಬಗ್ಗೆ ತಮ್ಮ ಅನಿಸಿಕೆ ಏನಂತ ಒಂದು ಯಾರಾದರೂ ಒಂದು ಇಬ್ಬರು ಜನ ಹೇಳಿದ್ರೆ ದೆನ್ ನನ್ನ ಪಾಯಿಂಟ್ಸ್ ನನ್ನ ಸಜೆಷನ್ ಕಂಪ್ಲೀಟ್ ಮಾಡಿ ಏನ್ ಅನಿಸ್ತು ಇವತ್ತು ಇಡೀ ಕಾರ್ಯಕ್ರಮ ಮಾಡಿದ್ಮೇಲೆ ಸರ್ ಚರ್ಚೆ ಆಗುತ್ತೆ ನಮಗೆ ಒಂದು ಒಳ್ಳೆ ಮಹತ್ವದ ಘಟನೆ ಅಂತ ಅನಿಸ್ತು ಭೇಟಿಯಾದಾಗನ ನನಗ್ ಬಹಳ ಒಂದು ಇದು ಅನಿಸ್ತಾ ಕೂಡ ಆ ನಂತರ ಈ ನಮ್ಮ ಊರಿನ ಅಥವಾ ಈ ಶಿಕ್ಷಕರ ಒಂದು ಮಹತ್ವವನ್ನ ಇಡೀ ಜಗತ್ತಿಗೆ ಏನು ತಾವು ತಿಳಿಸಕ್ ಹೊಂಟಿದಾರಲ್ಲ ಇದು ಒಂದು ಒಳ್ಳೆಯ ಮಹತ್ವಪೂರ್ಣವಾದಂತ ಅಂಶಗಳನ್ನ ಒಳಗೊಂಡಂತ ಒಂದು ವಿಷಯ ಅಂತ ಇವತ್ತಿನ ದಿನ ಹೇಳ್ಬಯಸ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಚೇರ್ಮನ್ ಸಾಹೇಬ್ರಿಗೆ ಕೊಡಿ, ಅವ್ರ ಚೇರ್ಮನ್ ಸಾಹೇಬ್ರಿಗೆ ಕೊಡಿ ಒಂದ್ ನಿಮಿಷ. ಚೇರ್ಮನ್ ಸಾಹೇಬ್ರೆ, ತಮ್ಗೇನ್ ಅನಿಸ್ತಾ ಇದೆ? ತಾವು ಮೂರ್ ಜನರೇಷನ್ ಮುಂಚೆ ಟೀಚರ್ ಆಗಿ ಮೇಸ್ಟರ್ ಆಗಿದ್ರಿ, ತಮ್ಗೇನ್ ಅನಿಸ್ತಾ ಇದೆ ಇವತ್ತು ಭವಿಷ್ಯ ಹೆಂಗ್ ಕಾಣಿಸ್ತಾ ಇದೆ ಮೇಸ್ಟರ್ಗಳಿಗೆ? ನಮಸ್ತೆ. ಸಾಮಾನ್ಯವಾಗಿ ನಮ್ಮ ಶಿಕ್ಷಣ ಸಂಸ್ಥೆ ಉತ್ಪತ್ತಿ ಆದ ಬಳಿಕ ನಮ್ಮ ಮಿಂಚಲ ಗ್ರಾಮದ ಸರ್ವಾಂಗಾಭಿವೃದ್ಧಿ ಆಗ್ಲಿಕ್ಕೆ ಸಹಾಯಕ ಆಗಿ, ಅದರ ಕೂಡ ಇದು ಒಂದ ಅಲ್ಲ, ಹಳ್ಳಿ ಹಳ್ಳಿಗೂ ಸಹಿತ ಇದರ ಒಂದು ಮಾರ್ಗದರ್ಶನ ಅವರು ನಮ್ಮ ಸ್ವಾಮೀಜಿ ಅವರು ಮಾಡಿದ್ದಾರೆ, ಮತ್ತು ಅದರ ಪ್ರತಿಫಲ ಈಗ ಸದ್ಯ ನಡೆದದ ಅನ್ನುವಂತ ಮಾತನ್ನು ನಾನು ಹೆಮ್ಮೆಯಿಂದ ಹೇಳ ಬಯಸ್ತಾ ಇದ್ದೇನೆ. ತಮ್ಗೆ ಯಾವಾಗಾದ್ರೂ ಅನಿಸ್ತಾ ಇಂತ ಎಲ್ಲ ಬೆಳವಣಿಗೆ ಆಗತ್ತಾ ಅಂತ, ತಾವು ಆ ಕಾಲದಲ್ಲಿ ಯಾವಾಗಾದ್ರೂ ಯೋಚನೆ ಮಾಡಿದ್ರ ಹಿಂಗೆಲ್ಲ ಗ್ರೋ ಆಗತ್ತಂತ? ಸ್ವಾಮೀಜಿ ಅವರ ಒಂದು ಆಶೀರ್ವಾದದಿಂದ
ನಮ್ಮ ಇಂಚಲ್ ಗ್ರಾಮದ ಸರ್ವಾಂಗ ಅಭಿವೃದ್ಧಿ ಆದ ಪ್ರಕಾರ ಎಲ್ಲಾ ಹಳ್ಳಿಗಳು ಒಂದು ಮಾರ್ಗದಲ್ಲಿ ಆಗ್ತದ ಅನ್ನುವಂತ ವಿಶ್ವಾಸ ನಮಗೆ ಇದೆ. ಒಟ್ಟಿನಲ್ಲಿ ಸ್ವಾಮೀಜಿ ಅವರ ಒಂದು ಶೈಕ್ಷಣಿಕ ಕ್ರಾಂತಿಯಿಂದ ಇಡೀ ನಮ್ಮ ಗ್ರಾಮ ನಮ್ಮ ಗ್ರಾಮ ಅಲ್ಲದ ಗ್ರಾಮೀಣ ಪ್ರದೇಶಕ್ಕೆ ಒಂದು ವರದಾನ ಆಗ್ಯದ ಅನ್ನುವಂತ ಮಾತನ್ನು ನಾನು ಹೇಳಕ್ಕೆ ಇಷ್ಟ. ತಮ್ಮೆಲ್ರಿಗೂ ಇಂಥ ಸಮಯ ಕೊಟ್ಟಿದ್ದಕ್ಕೆ ನನ್ನ ಸ್ವಂತ ಪರವಾಗಿ ನನ್ನ ಆರ್ಗನೈಸೇಷನ್ ಟಿ ಎಲ್ ಸಿ ಪರವಾಗಿ ತಮ್ಮೆಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ತಾವು ಇಷ್ಟೆಲ್ಲ ಸಮಯ ನನಗೆ ಕೊಟ್ಟಿದ್ದು ಇಟ್ಸ್ ಅ ಗ್ರೇಟ್ ಲರ್ನಿಂಗ್ ಫಾರ್ ಮೀ. ಯಾಕಂದ್ರೆ ನಾವು ಯಾವಾಗಾದ್ರೂ ಈ ವಿಷಯದ ಬಗ್ಗೆ ಯಾವಾಗ ಯಾವಾಗ ಮಾತಾಡಿದ್ರೂ ಒಂದೇ ಒಂದು ಮಾತು ಹೇಳಬಹುದು ನಾವು ದಟ್ ನಾವು ಒಂದು ವಾತಾವರಣದಲ್ಲಿ ಒಂದು ಚೇಂಜ್ ಅಲ್ಲಿ ನಾವು ಎಲ್ಲರೂ ಈ ಪರ್ಟಿಕ್ಯುಲರ್ ವಿಷಯಗಳನ್ನ ನಾವು ಖಂಡಿತವಾಗಿ ಯುನೋ ತರಿಸ್ಬೋದು. ದಟ್ ಇಸ್ ಸಮಥಿಂಗ್ ವೆರಿ ವೆರಿ ಇಂಪಾರ್ಟೆಂಟ್. ಲೆಟ್ ಮೀ ಶೋ ಆಲ್ ನಿಮ್ಮೆಲ್ಲರೂ ಒಂದೇ ಒಂದು ನಿಮಿಷ ಹಂಗೆ ಕೂತೀರಿ. ಐ ವಾಂಟ್ ಟು ಶೋ ಆಲ್ ಆಫ್ ಯು ಇನ್ ದಿ ಸ್ಕ್ರೀನ್ ಒಂದೇ ಒಂದು ನಿಮಿಷ. ಎಸ್ ನಾವು ಕ್ಯಾನ್ ಐ ರಿಕ್ವೆಸ್ಟ್ ವರ್ಷಾ ಮೇಡಮ್ ಅಲ್ಲಿ ಇದ್ದಾರೆ, ಸರ್ ಇದ್ದಾರೆ, ಪಿ ಟಿ ಟೀಚರ್ ಇದ್ದಾರೆ, ಅವರಿಬ್ರು ಸ್ವಲ್ಪ ನಿಮ್ ಹಿಂದೆ ಬಂದು ನಿಂತ್ಕೊಳ್ಳಿ. ಅವ್ರು ಸ್ವಲ್ಪ ಕಂಪ್ಯೂಟರ್ ಟೀಚರ್ ಅವ್ರು ವರ್ಷಾ ಮೇಡಮ್ ಆ ಕಡೆ ಬನ್ನಿ, ಸ್ವಲ್ಪ ಮುಂದೆ ನಿಂತ್ಕೊಳ್ಳಿ. ಯಾಕಂದ್ರೆ ಎಲ್ಲಾರ್ಗು ನಾನು ಹೇಳಬೇಕು ಯಾರು ನನಗೆ ಈ ಕಾರ್ಯಕ್ರಮ ನಡೆಸಕ್ಕೆ ಸಹಾಯ ಮಾಡಿದ್ದಾರೆ ಅಂತ. ನಾನು ಖಂಡಿತ ಅವ್ರ ಹೆಸರುಗಳು ಇವತ್ತು ತಿಳಿಸ್ಕೊಡಕ್ಕೆ ತುಂಬಾ ಇಷ್ಟಪಡ್ತೀನಿ. ಮಿಸ್ಟರ್ ವಿಲಾಸ್ ವಿಲಾಸ್ ಅವರು ಮತ್ತೆ ವರ್ಷಾ ಅವರು. ವಿಲಾಸ್ ಸರ್ ಇಲ್ಲಿದ್ದ ವಿಲಾಸ್ ಸರ್, ವರ್ಷಾ ಸರ್ ಅಂಡ್ ಕಂಪ್ಯೂಟರ್ ಸರ್, ತಮ್ಮೆಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಬಿಕಾಸ್ ದೀಸ್ ಆರ್ ದ ಪೀಪಲ್, ಅವ್ರು ಎಲ್ಲರೂ ನನಗೆ ಇವತ್ತು ನಾನು ಅಲ್ಲಿ ಬರಕ್ಕಾಗ್ಲಿಲ್ಲ, ಆದ್ರೆ ಅವ್ರ ಸಹಾಯದಿಂದ ನಿಮ್ ಎಲ್ರ ಸಹಾಯದಿಂದ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ. ಐ ವುಡ್ ಲೈಕ್ ಟು ಥ್ಯಾಂಕ್ ಆಲ್ ಆಫ್ ಯು ಫಾರ್ ಫ್ರಮ್ ಮೈ ಬಾಟಮ್ ಮೈ ಹಾರ್ಟ್ ದಟ್ ದಿಸ್ ಹ್ಯಾಸ್ ಬೀನ್ ಒನ್ ಆಫ್ ಮೈ ಬೆಸ್ಟ್ ಶೋಸ್. ಖಂಡಿತವಾಗಿ ಕೂಡಿ ಸಿಗರು, ಎಲ್ಲ ಚೆನ್ನಾಗಾದ್ರೆ, ವಾತಾವರಣ ಚೆನ್ನಾಗಾದ್ರೆ ನಾನು ನಿಮ್ಮ ಜೊತೆಗೆ ಬಂದು ನಿಮ್ಮ ಊರಲ್ಲಿ ಸ್ವಾಮೀಜಿ ಭಾಷಣನೂ ಕೇಳ್ತೀನಿ, ಆಶೀರ್ವಾದನ ತಗೊಳ್ತೀನಿ, ಜೊತೆಯಲ್ಲಿ ನಿಮ್ ಎಲ್ರ ಜೊತೆಗೆ ಊಟನೂ ಖಂಡಿತವಾಗಿ ಮಾಡೇ ಮಾಡ್ತೀನಿ. ನಮಸ್ಕಾರ. ಧನ್ಯವಾದಗಳು. ಈ ಕಾರ್ಯಕ್ರಮದ ಮೂಲಕ ನೀವು ನಮ್ಮ ಊರವನ್ನ ನಮ್ಮ ಶಿಕ್ಷಕರನ್ನ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟದಕ್ಕಾಗಿ ನಾನು ಗ್ರಾಮದ ಪರವಾಗಿ ತಮ್ಮೆಲ್ಲ ಶಿಕ್ಷಕರ ಪರವಾಗಿ ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸೋದ್ರ ಜೊತೆಗೆ ನಮ್ಮ ಶ್ರೀಗಳ ಆಶೀರ್ವಾದ ತಮ್ಮ ಮೇಲೆ ಸದಾ ಇರ್ತದ ಅನ್ನುವಂತ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇದು ನನ್ನ ಒಂದು ಚಿಕ್ಕ ಪ್ರಯಾಸ ಅಷ್ಟೇ, ನಾನು ಹೇಳಬಹುದು. ನಮಸ್ತೆ. ಥ್ಯಾಂಕ್ ಯು. ಜೈ ಕರ್ನಾಟಕ. ಥ್ಯಾಂಕ್ ಯು.